Hello dear friends, welcome to the Maths Master class. Today we are going to study the trigonometric identities. ಇವತ್ತಿನ ದಿನ ತ್ರಿಕೋನಮಿತಿಯ ಕೆಲವೊಂದು ನಿತ್ಯ ನಿಬಂಧಿತ ಸಮೀಕರಣಗಳು ಅಂತ ಹೇಳಿ ಯಾವ ರೀತಿ ಅಲ್ಜಿಬ್ರಾದಲ್ಲಿ ನಿತ್ಯ ನಿಬಂಧಿತ ಸಮೀಕರಣಗಳಿದೆಯಲ್ಲ ಅದೇ ರೀತಿಯಾಗಿ ತ್ರಿಕೋನಮಿತಿಯಲ್ಲಿ ಕೂಡ ಕೆಲವೊಂದು ಫಾರ್ಮುಲಾಸ್ಗಳು ಬರ್ತವೆ ಅವುಗಳ ಬಗ್ಗೆ ಇವತ್ತು ನಾವು ಅಧ್ಯಯನವನ್ನು ಮಾಡೋಣ ದೇ ಆರ್ ವೆರಿ ಇಂಪಾರ್ಟೆಂಟ್ ಫಾರ್ ದ ಪಾಯಿಂಟ್ ಆಫ್ ವ್ಯೂ ಆಫ್ ಯುವರ್ ಎಕ್ಸಾಮಿನೇಷನ್ ಆಸ್ ಆಲ್ವೇಸ್ ಟು ಸಾಲ್ವ್ triangle right angle triangle triangle ABC where angle B is 90 degree so the according to the Pythagoras theorem AC square is equal to AB square plus BC square vikarnada melina vargavu ulida eradu bahugala melina vargagala mottakke samanagirutade ant heli inna ee eradu angle ide alla idralli angle C equal to theta ant heli consider madona so if you consider this one as a theta then AB will be opposite side and BC will be adjacent side and 90 degree opposite irvantadadu hypotenuse that is AC ivaga nodi eradu badige navu en madanappa anda AC inda bhagisona AC square inda so this becomes AB square upon AC square plus BC square upon AC square equal to AC square upon AC square AC square gets cancelled, its value is 1. AB by AC, AB by AC, andre O by H. AB by AC whole square, BC by AC, ili eradu kadige square ide, so BC by AC whole square. So AB by AC is nothing but opposite upon hypotenuse. ಸೊ ನಾನು ಈ ರೀತಿಯೂ ಬರಿಬೋದು ಅಪೋಸಿಟ್ ಅಪಾನ್ ಹೈಪೋಟೆನ್ಯೂಸ್ ಅಂಥೇಳಿ ಬಿ ಸಿ ಬೈ ಎ ಸಿ ಅಡ್ಜಸೆಂಟ್ ಅಪಾನ್ ಹೈಪೋಟೆನ್ಯೂಸ್ ಸೊ ಅಡ್ಜಸೆಂಟ್ ಅಪಾನ್ ಹೈಪೋಟೆನ್ಯೂಸ್ ಈಸ್ ಈಕ್ವಲ್ ಟು 1 ಸೊ ಒ ಬೈ ಎಚ್ ಅಂದ್ರೇನು ಸೈನ್ ಥೀಟಾ ಹೌದಾ ಸೊ ಇಲ್ಲಿ ಸ್ಕ್ವೇರ್ ಇರೋದ್ರಿಂದ ಸ್ಕ್ವೇರ್ ಬರಿತಾ ಇದ್ದೀನಿ ಎ ಬೈ ಎಚ್ ಮೀನ್ಸ್ ದಟ್ ಈಸ್ ಕಾಸ್ ಥೀಟಾ ಸ್ಕ್ವೇರ್ ಇರೋದ್ರಿಂದ ಸ್ಕ್ವೇರ್ ಬರಿತಾ ಇದ್ದೀನಿ ಸೊ ದಟ್ ಈಸ್ ಈಕ್ವಲ್ ಟು 1 ಸೊ ಇದು ಒಂದು ಐಡೆಂಟಿಟಿ ಆಯಿತು ಇದು ಒಂದು ಫಾರ್ಮುಲಾ ಆಯಿತು ಸೈನ್ ಸ್ಕ್ವೇರ್ ಥೀಟಾ ಪ್ಲಸ್ ಕಾಸ್ ಸ್ಕ್ವೇರ್ ಥೀಟಾ ಈಕ್ವಲ್ ಟು 1 ಸೈನ್ ಸ್ಕ್ವೇರ್ ಥೀಟಾ ಪ್ಲಸ್ ಕಾಸ್ ಸ್ಕ್ವೇರ್ ಥೀಟಾ ಈಕ್ವಲ್ ಟು 1 ಇವಾಗ ಇದನ್ನು ಕೂಡ ನಾವೊಂದು ಸ್ವಲ್ಪ ಚೇಂಜಸ್ ಮಾಡಿದರೆ ಕಾಸ್ ಸ್ಕ್ವೇರ್ ಥೀಟಾ ಈಕ್ವಲ್ ಟು ಟೇಕ್ ದಿಸ್ ಸೈನ್ ಸ್ಕ್ವೇರ್ ಥೀಟಾ ಟು ದ ರೈಟ್ ಹ್ಯಾಂಡ್ ಸೈಡ್ ಇಟ್ ವಿಲ್ ಬಿಕಮ್ 1 ಮೈನಸ್ ಸೈನ್ ಸ್ಕ್ವೇರ್ ಥೀಟಾ ಅದೇ ರೀತಿಯಾಗಿ ಸೈನ್ ಸ್ಕ್ವೇರ್ ಥೀಟಾನ ಆ್ಯಸ್ ಇಟ್ ಈಸ್ ಇಟ್ಕೊಂಡು ವಿ ಕ್ಯಾನ್ ರೈಟ್ 1 ಮೈನಸ್ ಕಾಸ್ ಸ್ಕ್ವೇರ್ ಥೀಟಾ ಸೊ ಇದು ಒಂದು ಫಾರ್ಮುಲಾದ ಆಧಾರದ ಮೇಲೆ ಇನ್ನೆರಡು ಫಾರ್ಮುಲಾಗಳು ಜನರೇಟ್ ಆಗ್ತವೆ ಸೊ ಕಾಸ್ ಸ್ಕ್ವೇರ್ ಥೀಟಾ ಈಕ್ವಲ್ ಟು 1 ಮೈನಸ್ ಸೈನ್ ಸ್ಕ್ವೇರ್ ಥೀಟಾ ಆ್ಯಂಡ್ ಸೈನ್ ಸ್ಕ್ವೇರ್ ಥೀಟಾ ಈಕ್ವಲ್ ಟು 1 ಮೈನಸ್ ಕಾಸ್ ಸ್ಕ್ವೇರ್ ಥೀಟಾ ನೆಕ್ಸ್ಟ್ ಕಮ್ ಟು ದ ಅನದರ್ ಪಾರ್ಟ್ ಎ ಬಿ ಸ್ಕ್ವೇರ್ ಪ್ಲಸ್ ಬಿ ಸಿ ಸ್ಕ್ವೇರ್ ಪ್ಲಸ್ ಎ ಬಿ ಸ್ಕ್ವೇರ್ ಪ್ಲಸ್ ಬಿ ಸಿ ಸ್ಕ್ವೇರ್ ಈಕ್ವಲ್ ಟು ಎ ಸಿ ಸ್ಕ್ವೇರ್ ನಮಗೆ ಗೊತ್ತಿದೆ So dividing this one by AB this time, dividing by BC square on both side. So AB square upon BC square plus BC square upon BC square equal to AC square upon BC square. BC and BC gets cancelled. That will be plus 1. AB by BC. AB upon BC whole square equal to AC upon BC whole square. AB by BC andre eno? AB by BC. That is O by A. O upon A. Yes, O upon A means that will be tan. AC by BC. H upon A. It's a square. So O by A means tan. That is tan square theta plus 1 is equal to this is sec this will be h by a is nothing but sec so this is sec
square theta. So we have got one formula, therefore sec square theta equal to 1 plus tan square theta. Sec square theta is equal to 1 plus tan square theta. This is one formula. Idanne kuda now conversion madidaga sec square theta minus tan square theta equal to 1. This is one more formula. In the same way, if we divide the same equation AB square plus BC square plus equal to AC square by AB square, now AB square plus BC square equal to AC square. ಈ ಸಾರಿ ನಾವೇನು ಮಾಡೋಣಪ್ಪ ಅಂದರೆ ಎ ಬಿ ಇಂದ ಡಿವೈಡ್ ಮಾಡೋಣ, ಎ ಬಿ ಸ್ಕ್ವೇರ್ದಿಂದ. ಡಿವೈಡಿಂಗ್ ಬೈ ಎ ಬಿ ಸ್ಕ್ವೇರ್ ಆನ್ ಬೋತ್ ಸೈಡ್, ಎರಡೂ ಬದಿಗೆ ಎ ಬಿ ಸ್ಕ್ವೇರಿಂದ ಭಾಗಿಸೋಣ. ಸೊ ದಿಸ್ ಈಸ್ ಎ ಬಿ ಸ್ಕ್ವೇರ್ ಅಪಾನ್ ಎ ಬಿ ಸ್ಕ್ವೇರ್ ಪ್ಲಸ್ ಬಿ ಸಿ ಸ್ಕ್ವೇರ್ ಅಪಾನ್ ಎ ಬಿ ಸ್ಕ್ವೇರ್ ಈಕ್ವಲ್ ಟು ಎ ಸಿ ಸ್ಕ್ವೇರ್ ಅಪಾನ್ AB square, right? Now AB and AB gets cancelled, that is 1. So this is BC by AB whole square and AC by AB whole square. So 1 plus BC by AB, BC by AB, that is AO, A by O whole square, AC by AB, AC by AB, that is H upon O, H upon O. So you will know A by O, A by O andre enagutte, that will be cot. O by A is tan and A by O is cot, that is cot square theta. H by O, H by O means reciprocal of OH, OH andre sin, HO andre, that is cosec, so that is cosec square, cosec square. Therefore, cosec square theta is equal to 1 plus cot square theta. So this is one formula identity. Sec square theta is equal to, sec of square theta is equal to 1 plus tan square. Cosec square theta is equal to 1 plus cot square. Athwa idanna innu ee reethiyalli convert maadabahudu. Cosec square theta minus cot square theta equal to 1. This is one more identity. So ee reethiyagi illi moore identity galu ive eradu totally we will get 7 identities. These are called as a trigonometric identities. So based on this we are going to solve exercise 11.4. let's start exercise 11.4. you should watch daivittu ee video na till the end nodi. daivittu ee video na antyadavarege nodbeku. So please watch this video till the end so that you can get solved all problems of trigonometric identities based on the trigonometric identities. Trigonometric identities mele yav riti problems anna solve madidivi annodanna tilkolike daivittu ee video anna antyadavarege nodi. Neevu kuda nimma jothe jothege ee problems anna solve madi. Let's start the process. Exercise 11.4, problem number 1. For first problem, express trigonometric ratios sin a, sec a, tan a in terms of cot a. Sin a matu sec a matu tan a galanna cot a rupadalli parivartisi torisi anta helta idare. So let's start the process. We know that the formula cosec square theta is equal to 1 plus cot square theta. ಹೌದಾ? ಇವಾಗ ಇಲ್ಲಿ ಒಂದು ಲಂಬಕೋನ ತ್ರಿಭುಜವನ್ನು ಕನ್ಸಿಡರ್ ಮಾಡೋಣ. ಸೊ ದಿಸ್ ಈಸ್ ಆ್ಯಂಗಲ್ ಎ, ದಿಸ್ ಈಸ್ ಕಾಲ್ಡ್ ಎಸ್ ಎ ಆ್ಯಂಗಲ್ ಥೀಟಾ. ಸೊ ದಿಸ್ ಈಸ್ ಅಪೋಸಿಟ್ ಸೈಡ್, ಅಡ್ಜಸೆಂಟ್ ಸೈಡ್ ಆ್ಯಂಡ್ ದಿಸ್ ಈಸ್ ಹೈಪೋಟನ್ಯೂಸ್. ನಾವು ರೆಸಿಪ್ರೋಕೇಟಿಂಗ್ ದಿಸ್ ಒನ್, ಇದನ್ನು ವ್ಯತ್ಕ್ರಮ ಮಾಡಿದಾಗ ಸೊ ನ್ಯೂಮಿನೇಟರ್ ಬಿಕಮ್ಸ್ ಡಿನಾಮಿನೇಟರ್ ಆ್ಯಂಡ್ ಡಿನಾಮಿನೇಟರ್ ಬಿಕಮ್ಸ್ ನ್ಯೂಮಿನೇಟರ್ ರೆಸಿಪ್ರೋಕೇಟಿಂಗ್. ಸೊ 1 ಡಿವೈಡೆಡ್ ಬೈ 1 ಪ್ಲಸ್ cot square theta. So 1 upon cosec adre enu, 1 by cosec is
that is the reciprocal of sine. So igagale now exercise 11.1 alli nodidivi reciprocations of one another. Sine is nothing but 1 by cosec, cos is nothing but 1 by sec, and tan is nothing but 1 by cot. So 1 by cosec is nothing but sine, yakandre sine anna cot roopadalli parivartane maadbekagide. So idanna sine roopadalli parivartane maartta idini. So 1 by cosec becomes sine, but illi square irodrinda square theta. So sine square theta is equal to 1 divided by 1 plus cot square theta. Ivaga namage sin matra beku, we want only sin. So we want sin means we are going to write this one as sin theta. Illi square tagidbitre en maadabodu, we can keep the root on this side, 1 divided by 1 plus cot square theta. So this is sin theta equal to square root of 1 is 1 divided by 1 plus cot square theta. Illi namma theta enide, angle A ide. So I am going to write this one as sin A equal to 1 divided by square root of 1 plus cot square A. Theta sthanadalli A anna navu baribodu. So we have converted the sin in terms of cot. Sin anna cot roopadalli parivartaneyagi maadidivi. Ade reetiyagi sec anna cot roopadalli parivartane maadbeku, tan anna kuda cot roopadalli parivartaneyanna maadbeku. So idanna navu continuation maadona. Let's start now. Tan anna sec anna yav reeti navu cot roopadalli parivartane maadabodu. ನೋಡಿ ಕೊಸೆಕ್ ಮತ್ತು ಕಾಟ್ ಅನ್ನು ಉಪಯೋಗ ಮಾಡಿಕೊಂಡು ಕೊಸೆಕ್ ಇದ್ದಿದ್ದನ್ನು ನಾವು ಏನು ಮಾಡಿದ್ವಿ, ಸೈನ್ ಇದ್ದಿದ್ದನ್ನು ಕಾಟ್ ಆಗಿ ಪರಿವರ್ತನೆ ಮಾಡಿದ್ವಿ. ಅದೇ ರೀತಿಯಾಗಿ ಸೆಕ್ ಇದ್ದಿದ್ದನ್ನು ಕಾಟ್ ಮಾಡಬೇಕಾದ್ರೆ ಈ ಒಂದು ಫಾರ್ಮುಲಾವನ್ನು ಯೂಸ್ ಮಾಡ್ತೀವಿ, ಸೆಕ್ ಆಫ್ ಸ್ಕ್ವೇರ್ ಥೀಟಾ ಇಸ್ ಈಕ್ವಲ್ ಟು 1 ಪ್ಲಸ್ ಟ್ಯಾನ್ ಸ್ಕ್ವೇರ್ ಥೀಟಾ. ಸೊ ವಿ ನೋ ದ್ಯಾಟ್ ಸೆಕ್ ಸ್ಕ್ವೇರ್ ಥೀಟಾ, ಇಲ್ಲಿ ಥೀಟಾ ಬದಲಾಗಿ ನಾನು ಡೈರೆಕ್ಟಾಗಿ ಆ್ಯಂಗಲ್ ಎ ತಗೋತೀನಿ, sec square a is equal to 1 plus tan square a. Convert sec in terms of cot. So we know the formula, sec square a is equal to 1 plus tan square a. Sec square theta is equal to 1 plus tan square theta. So sec of square a is equal to 1 plus, we can write tan as a, yes, it is a reciprocal of cot. So 1 divided by cot square a. ಇವಾಗ ಎಲ್ ಸಿ ಎಮ್ ತೆಗೆದುಕೊಳ್ಳೋಣ, ಕಾಟ್ ಸ್ಕ್ವೇರ್ ಇಂಟು ಎ ಈಸ್ ಕಾಟ್ ಸ್ಕ್ವೇರ್ ಎ ಪ್ಲಸ್ 1 ಇಂಟು 1 ಈಸ್ 1 ಡಿವೈಡೆಡ್ ಬೈ 1 ಇಂಟು ಕಾಟ್ ಸ್ಕ್ವೇರ್ ಈಸ್ ಕಾಟ್ ಸ್ಕ್ವೇರ್ ಎ. ಕ್ರಾಸ್ ಮಲ್ಟಿಪ್ಲೈ ಮಾಡಿಬಿಟ್ವಿ, ಈ ಛೇದವನ್ನು ಈ ಅಂಶದ ಜೊತೆಗೆ, ಈ ಛೇದವನ್ನು ಈ ಅಂಶದ ಜೊತೆಗೆ, ಎರಡು ಛೇದಗಳನ್ನು ಪರಸ್ಪರ ಗುಣಿಸಿ ಇಟ್ಬಿಟ್ವಿ. ಸೊ ನಮಗೆ ಲೆಫ್ಟ್ ಹ್ಯಾಂಡ್ ಸೈಡ್ ಸೆಕ್ ಇದೆ, ಅದನ್ನೇನು ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ, ಸೆಕ್ ಸ್ಕ್ವೇರ್ ಎ. ಸೊ ಸೆಕ್ ಆಫ್ ಸ್ಕ್ವೇರ್ ಎ ಈಕ್ವಲ್ ಟು ಕಾಟ್ ಸ್ಕ್ವೇರ್ ಎ ಪ್ಲಸ್ 1 ಕಾಟ್ ಸ್ಕ್ವೇರ್ ಎ ಪ್ಲಸ್ 1 ಡಿವೈಡೆಡ್ ಬೈ ಕಾಟ್ ಸ್ಕ್ವೇರ್ ಎ. ಇವಾಗ ನಮಗೆ ಸೆಕ್ ಎ ಬೆಲೆ ಬೇಕು. ಸೊ ಇವಾಗ ಇದನ್ನೇನು ಮಾಡೋಣಪ್ಪ ಅಂತಂದರೆ, ಸ್ಕ್ವೇರನ್ನು ತೆಗೆಯೋಣ, ವಿ ಆರ್ ಗೋಯಿಂಗ್ ಟು ಕೀಪ್ ದ ರೂಟ್ ಓವರ್ ದ್ಯಾಟ್ ಒನ್. ಸೊ ಇಟ್ ಬಿಕಮ್ಸ್ 1 ಪ್ಲಸ್ ಕಾಟ್ ಸ್ಕ್ವೇರ್ ಎ ಡಿವೈಡೆಡ್ ಬೈ ಕಾಟ್ ಸ್ಕ್ವೇರ್ ಅಂಡರ್ ರೂಟ್. ದೇರ್ ಫೋರ್ ವಿ ಹ್ಯಾವ್ ಕನ್ವರ್ಟೆಡ್ ಸೆಕ್ ಇನ್ ಟರ್ಮ್ಸ್ ಆಫ್ ಕಾಟ್. ಸೆಕ್ ಅನ್ನು ನಾವು ಕಾಟ್ದ ರೂಪದಲ್ಲಿ ಪರಿವರ್ತನೆಯಾಗಿ ಮಾಡಿದ್ದೀವಿ. ಇನ್ನು ಇನ್ನೊಂದಿದೆ, ಕನ್ವರ್ಟ್ ದ ಟ್ಯಾನ್ ಇನ್ ಟರ್ಮ್ಸ್ ಆಫ್ ಕಾಟ್. ವಿ ನೋ ದ್ಯಾಟ್ ಟ್ಯಾನ್ ಎ ಈಕ್ವಲ್ ಟು, ಟ್ಯಾನ್ ಎ ಈಸ್ ನಥಿಂಗ್ ಬಟ್ ಸೈನ್ ಎ ಡಿವೈಡೆಡ್ ಬೈ ಕಾಸ್ ಎ. ಸೈನ್ ಎ ಡಿವೈಡೆಡ್ ಬೈ ಕಾಸ್ ಎ. ಸೊ ರೆಸಿಪ್ರೊಕೇಟಿಂಗ್ ದಿಸ್ ಒನ್, ಇದನ್ನು ಕೂಡ ರೆಸಿಪ್ರೊಕೇಟ್ ಮಾಡೋಣ. ಆನ್ ರೆಸಿಪ್ರೊಕೇಟಿಂಗ್, ರೆಸಿಪ್ರೊಕೇಟಿಂಗ್ ವ್ಯತ್ಕ್ರಮ ಮಾಡಲಾಗಿ, ಛೇದ ಇದ್ದಿದ್ದು ಅಂಶ ಆಯಿತು, ಅಂಶ ಇದ್ದಿದ್ದು ಛೇದ ಆಯಿತು. 1 ಬೈ ಟ್ಯಾನ್ ಎ ಈಕ್ವಲ್ ಟು 1 ಡಿವೈಡೆಡ್ ಬೈ ಸೈನ್ ಎ ಬೈ ಕಾಸ್ ಎ. ಇಲ್ಲಿ ಏನೂ ಇಲ್ಲ ಅಂದರೂ ಛೇದ 1 ಇರುತ್ತೆ. ಸೊ ವ್ಯತ್ಕ್ರಮ ಮಾಡಿದಾಗ ಛೇದ ಅಂಶ ಆಯಿತು, ಛೇದ ಅಂಶ ಆಯಿತು, ಅಂಶ ಇದ್ದಿದ್ದು ಛೇದ ಆಯಿತು. ಓಕೆ, ಸೊ ನಾವು 1 ಬೈ ಟ್ಯಾನ್ ಈಸ್ ನಥಿಂಗ್ ಬಟ್ ಕಾಟ್ ಎ. 1 ಬೈ ಟ್ಯಾನ್ ಈಸ್ ನಥಿಂಗ್ ಬಟ್ ಕಾಟ್ ಎ. ಆ್ಯಂಡ್ 1 ಅಪಾನ್ ಸೈನ್ ಬೈ ಕಾಸ್ ಅಂದರೆ ಏನು? ಸೈನ್ ಬೈ ಕಾಸ್ ಈಸ್ ನಥಿಂಗ್ ಬಟ್ ಟ್ಯಾನ್. ಸೈನ್ ಬೈ ಕಾಸ್ ಈಸ್ ನಥಿಂಗ್ ಬಟ್ ಟ್ಯಾನ್. ಸೊ ದಿಸ್ ಈಸ್ ಟ್ಯಾನ್ ಎ.
ಇವಾಗ ಟ್ಯಾನ್ ಅನ್ನು ಲೆಫ್ಟ್ ಹ್ಯಾಂಡ್ ಸೈಡ್ ತೊಗೊಂಡು ಬರೋಣ, ಕಾಟ್ ಅನ್ನು ರೈಟ್ ಹ್ಯಾಂಡ್ ಸೈಡಿಗೆ ತೊಗೊಂಡ್ಬಂದು ಬಿಡೋಣ. ದೇರ್ ಫಾರ್ ವಿ ಕ್ಯಾನ್ ಸೇ ಟ್ಯಾನ್ ಎ ಈಕ್ವಲ್ ಟು 1 ಡಿವೈಡೆಡ್ ಬೈ ಕಾಟ್ ಎ. ಅಂದರೆ ಟ್ಯಾನ್ ಅನ್ನು ನಾವು ಕಾಟದ ರೂಪದಲ್ಲಿ ಪರಿವರ್ತನೆ ಮಾಡಿ ತೋರಿಸಿದ್ದೀವಿ. ವಿ ಹ್ಯಾವ್ ಕನ್ವರ್ಟೆಡ್ ಟ್ಯಾನ್ ಇನ್ ಟರ್ಮ್ಸ್ ಆಫ್ ಕಾಟ್. ಸೊ ದಿಸ್ ಈಸ್ ಅ ಪ್ರಾಬ್ಲಮ್. ಫಸ್ಟ್ ಸೈನನ್ನು ನಾವೇನು ಮಾಡಿದ್ದೀವಿ, ಕಾಟ್ ರೂಪದಲ್ಲಿ ಪರಿವರ್ತನೆ ಮಾಡಿದ್ದೀವಿ. ನಂತರ ಸೆಕನ್ನ ಏನು ಮಾಡಿದ್ವಿ, ಕಾಟ್ ರೂಪದಲ್ಲಿ ಪರಿವರ್ತನೆ ಮಾಡಿದ್ವಿ. ನಂತರ ಟ್ಯಾನನ್ನು ಕಾಟ್ ರೂಪದಲ್ಲಿ ಪರಿವರ್ತನೆ ಮಾಡಿದ್ವಿ. ಈ ರೀತಿಯಾಗಿರ್ತಕ್ಕಂಥ ಪ್ರಾಬ್ಲಮ್ಗಳು ಇನ್ನೂ ಸ್ವಲ್ಪ ಹೈಯರ್ ಲೆವೆಲಲ್ಲಿರ್ತಕ್ಕಂಥ ಪ್ರಾಬ್ಲಮ್ಗಳು ನೆಕ್ಸ್ಟ್ ಬರ್ತವೆ. ದಯವಿಟ್ಟು ಈ ಪ್ರಾಬ್ಲಮ್ಗಳನ್ನು ನೀವು ಸಾಧ್ಯವಾದಷ್ಟು ಮಟ್ಟಿಗೆ ಸಾಲ್ವ್ ಮಾಡಬೇಕು. ಎಷ್ಟು ಸಾಲ್ವ್ ಮಾಡ್ತೀರಾ, ಎಷ್ಟು ನೀವು ಬಿಡಿಸ್ತೀರಾ, ಅದು ನಿಮಗೆ ಪರ್ಫೆಕ್ಷನ್ ಸಿಗುತ್ತೆ. ಸೊ ಪ್ರಾಕ್ಟೀಸ್ ಈಸ್ ವೆರಿ ಇಂಪಾರ್ಟೆಂಟ್ ಟು ಗೆಟ್ ಗುಡ್ ನಂಬರ್ ಆಫ್ ಮಾರ್ಕ್ಸ್ ಇನ್ ದಿಸ್ ಟ್ರಿಗ್ನೋಮೆಟ್ರಿ. ಸೊ ಲೆಟ್ಸ್ ಕಮ್ ಟು ದ ನೆಕ್ಸ್ಟ್ ಪ್ರಾಬ್ಲಮ್, ಪ್ರಾಬ್ಲಮ್ ನಂಬರ್ 2. ಪ್ರಾಬ್ಲಮ್ ನಂಬರ್ 3 ಈಸ್ ಇವ್ಯಾಲ್ಯುವೇಟ್. ವಿ ಹ್ಯಾವ್ ಟು ಫೈಂಡ್ ದ ವ್ಯಾಲ್ಯೂ ಆಫ್ ದಿಸ್ ಒನ್. ಸೈನ್ ಸ್ಕ್ವೇರ್ 63 ಡಿಗ್ರಿ ಪ್ಲಸ್ ಸೈನ್ ಸ್ಕ್ವೇರ್ 27 ಡಿಗ್ರಿ ಡಿವೈಡೆಡ್ ಬೈ ಕಾಸ್ ಸ್ಕ್ವೇರ್ 17 ಡಿಗ್ರಿ ಪ್ಲಸ್ ಕಾಸ್ ಸ್ಕ್ವೇರ್ 73 ಡಿಗ್ರಿ. ಇದರ ಬೆಲೆಯನ್ನು ಕಂಡಿಡಿಯಿರಿ ಅಂತ ಹೇಳ್ತಿದ್ದಾರೆ. ಸೊ ಲೆಟ್ ಸ್ಟಾರ್ಟ್ ದ ಪ್ರೊಸೆಸ್, ಸಿಂಪಲ್ ಪ್ರೊಸೆಸ್. ಈಗಾಗಲೇ ನಾವು ಎಕ್ಸಸೈಸ್ 11.3 ಅಲ್ಲಿ ನೋಡಿದ್ದೀವಿ, ಸೈನ್ ಆಫ್ 90 ಮೈನಸ್ ಥೀಟಾ ಈಸ್ ಈಕ್ವಲ್ ಟು ಕಾಸ್ ಥೀಟಾ ಅಂತೇಳಿ ಆ ಪ್ರಾಪರ್ಟಿಯನ್ನು ಇಲ್ಲಿ ಯೂಸ್ ಮಾಡೋಣ. ಸೊ ಐ ವಿಲ್ ರೈಟ್ ದಿಸ್ ಒನ್, ಸೈನ್ ಸ್ಕ್ವೇರ್ 63 ಡಿಗ್ರಿ ಆ್ಯಸ್ ಇಟ್ ಈಸ್ ಪ್ಲಸ್ ಐ ವಿಲ್ ಕನ್ವರ್ಟ್ ದಿಸ್ ಒನ್ ಇನ್ ಟರ್ಮ್ಸ್ ಆಫ್ ಕಾಸ್. ಸೊ ದಿಸ್ ಬಿಕಮ್ಸ್ ಕಾಸ್ ಸ್ಕ್ವೇರ್ 90 ಮೈನಸ್ ಥೀಟಾ. ಸೊ ಥೀಟಾ ಸ್ಥಾನದಲ್ಲಿ 27 ಇದೆ, ಡಿವೈಡೆಡ್ ಬೈ ಅದೇ ರೀತಿ ಡಿನಾಮಿನೇಟರ್ ಕೂಡ. ಸೊ ಇಲ್ಲಿ ಕಾಸ್ ಸ್ಕ್ವೇರ್ ಇದೆ. ಸೊ ಐ ವಿಲ್ ಕನ್ವರ್ಟ್ ದಿಸ್ ಒನ್ ಆ್ಯಸ್ ಅ ಸೈನ್ ಸ್ಕ್ವೇರ್ 90 ಮೈನಸ್ 17 ಪ್ಲಸ್ ಐ ವಿಲ್ ರೈಟ್ ದಿಸ್ ಒನ್ ಆ್ಯಸ್ ಇಟ್ ಈಸ್ ಕಾಸ್ ಸ್ಕ್ವೇರ್ 73 ಡಿಗ್ರಿ. ಇಲ್ಲಿ ನೋಡಿ, ಮೊದಲನೇ ಟರ್ಮನ್ನು ಅದೇ ರೀತಿ ಆ್ಯಸ್ ಇಟ್ ಈಸ್ ಇಟ್ಟೆ, ಎರಡನೇ ಟರ್ಮನ್ನು ಚೇಂಜ್ ಮಾಡಿದೆ. ನೀವು ಮೊದಲನೇ ಟರ್ಮ್ ಚೇಂಜ್ ಮಾಡಿ ಎರಡನೇ ಟರ್ಮ್ನ ಕೂಡ ಇಡ್ಬೋದು, ಬೋಥ್ ದ ಥಿಂಗ್ಸ್ ಆರ್ ಸೇಮ್. ನಾವು ಸಿ ಹಿಯ, ಸೈನ್ ಸ್ಕ್ವೇರ್ 63 ಪ್ಲಸ್ 90 ಮೈನಸ್ 27 ದಟ್ ಈಸ್ 63. ಯಾಕೆ ಈ ರೀತಿ ಬರ್ದೀವಿ ನಾವು, ದಟ್ ಈಸ್ ಸೈನ್ ಥೀಟಾ ಈಸ್ ನಥಿಂಗ್ ಬಟ್ ಕಾಸ್ ಆಫ್ 90 ಮೈನಸ್ ಥೀಟಾ. ಈ ರೀಸನ್ ಕೊಡ್ಬೋದು. ಡಿವೈಡೆಡ್ ಬೈ ಇಲ್ಲಿ ಕಾಸ್ ಬದಲಾಗಿ ಸೈನ್ ಬರೀಬಹುದು, ಕಾಸ್ ಥೀಟಾ ಈಸ್ ನಥಿಂಗ್ ಬಟ್ ಸೈನ್ ಆಫ್ 90 ಮೈನಸ್ ಥೀಟಾ. ದೇರ್ಫೋರ್ ಸೈನ್ ಆಫ್ 90 ಮೈನಸ್ 17 ಈಸ್ ಸೈನ್ ಸ್ಕ್ವೇರ್ 90 ಮೈನಸ್ 17 90 17 ಕಳೆದ್ರೆ 73 ಪ್ಲಸ್ ಕಾಸ್ ಸ್ಕ್ವೇರ್ 73 ಆ್ಯಸ್ ಇಟ್ ಈಸ್. ಸೊ ಇವಾಗ ನೋಡಿ, ಸೈನ್ ಸ್ಕ್ವೇರ್ 63 ಕಾಸ್ ಸ್ಕ್ವೇರ್ 63. ಸೊ ಇಟ್ ಜಸ್ಟ್ ಲುಕ್ ಲೈಕ್ ಎ ಸೈನ್ ಸ್ಕ್ವೇರ್ ಥೀಟಾ ಪ್ಲಸ್ ಕಾಸ್ ಸ್ಕ್ವೇರ್ ಥೀಟಾ. ಇಲ್ಲಿ ಥೀಟಾದ ಸ್ಥಾನದಲ್ಲಿ 63 ಇದೆ, ಹಾಗಿದ್ದರೆ ಸೈನ್ ಸ್ಕ್ವೇರ್ ಥೀಟಾ ಪ್ಲಸ್ ಕಾಸ್ ಸ್ಕ್ವೇರ್ ಥೀಟಾ ಈಸ್ 1. ಸೊ ಇನ್ ಪ್ಲೇಸ್ ಆಫ್ ದಿಸ್ ಒನ್ ವೀ ಕ್ಯಾನ್ ಸಬ್ಸ್ಟಿಟ್ಯೂಟ್ 1. ಅದೇ ರೀತಿಯಾಗಿ ದಿಸ್ ಒನ್ ಈಸ್ ಆಲ್ಸೋ 1 ಬಿಕಾಸ್ ವಿ ನೋ ದ್ಯಾಟ್ ಸೈನ್ ಸ್ಕ್ವೇರ್ ಥೀಟಾ ಪ್ಲಸ್ ಕಾಸ್ ಸ್ಕ್ವೇರ್ ಥೀಟಾ ಈಕ್ವಲ್ ಟು 1. ದೇರ್ಫೋರ್ 1/1 ಈಸ್ ನಥಿಂಗ್ ಬಟ್ 1, ಇಟ್ಸ್ ವ್ಯಾಲ್ಯೂ ಈಸ್ 1. ನೋಡಿ, ಟ್ರಿಗ್ನೋಮೆಟ್ರಿಯಲ್ಲಿ ಈ ಹಿಂದೆ ಕಲಿತಿರ್ತಕ್ಕಂಥ ಎಲ್ಲ ಅಂಶಗಳು ಬಳಕೆ ಆಗ್ತವೆ. ಸೈನ್ ಆಫ್ 90 ಮೈನಸ್ ಥೀಟಾ ಈಸ್ ಕಾಸ್ ಥೀಟಾ, ಕಾಸ್ ಆಫ್ 90 ಮೈನಸ್ ಥೀಟಾ ಈಸ್ ಸೈನ್ ಥೀಟಾ. ಅದೇ ರೀತಿಯಾಗಿ ಈ ಎಕ್ಸಸೈಸಲ್ಲಿ ಕಲಿತಿರ್ತಕ್ಕಂಥ ಐಡೆಂಟಿಟೀಸನ್ನು ಕಲ್ತಿದ್ದೀವಿ, ಸೈನ್ ಸ್ಕ್ವೇರ್ ಥೀಟಾ ಪ್ಲಸ್ ಕಾಸ್ ಸ್ಕ್ವೇರ್ ಥೀಟಾ ಈಕ್ವಲ್ ಟು 1. ಇದೇ ರೀತಿಯಾಗಿ ಒಂದೊಂದಾಗಿ ಒಂದು ಮೆಟ್ಟಿಲ್ಗಳು ಸ್ವಲ್ಪ ಹೈಯರ್ ಲೆವೆಲ್ಗೆ ಹೋಗುತ್ತೆ. ಸೊ ಪ್ರಾಕ್ಟೀಸ್ ಈಸ್ ವೆರಿ ಇಂಪಾರ್ಟೆಂಟ್ ಇನ್ ದಿಸ್ ಟ್ರಿಗ್ನೋಮೆಟ್ರಿ. ಎಸ್, ಲೆಟ್ಸ್ ಕಮ್ ಟು ದ ನೆಕ್ಸ್ಟ್ ಪ್ರಾಬ್ಲಮ್, ದಟ್ ಈಸ್ ಪ್ರಾಬ್ಲಮ್ ನಂಬರ್ 4. ದಟ್ ಈಸ್ 9 sec ಸ್ಕ್ವೇರ್ ಎ ಮೈನಸ್ 9 ಟ್ಯಾನ್ ಸ್ಕ್ವೇರ್ ಎ. 9 sec ಆಫ್ ಸ್ಕ್ವೇರ್ ಎ ಮೈನಸ್ 9 ಟ್ಯಾನ್ ಸ್ಕ್ವೇರ್ ಆಫ್ ಎ ಈಸ್ ಈಕ್ವಲ್ ಟು, ಇದ್ರ ಬೆಲೆಯನ್ನು ಕಂಡುಹಿಡಿಬೇಕು. ಆಪ್ಷನ್ನ ಕೊಟ್ಟಿದ್ದಾರೆ 1980, ಯಾವುದನ್ನು ಅದನ್ನು ನೋಡೋಣ. ಸೊ 9 sec ಸ್ಕ್ವೇರ್ ಆಫ್ ಎ ಮೈನಸ್ 9 ಟ್ಯಾನ್ ಸ್ಕ್ವೇರ್ ಆಫ್ ಎ. ಈ ಎರಡದರಲ್ಲಿ 9 ಕಾಮನ್ ಟರ್ಮ್ ಇದೆ. ಸೊ ವಿ ಹ್ಯಾವ್ ಟು ಟೇಕ್ 9 ಕಾಮನ್. ರಿಮೇನಿಂಗ್ ಟರ್ಮ್ ಈಸ್ ಸೆಕ್ ಸ್ಕ್ವೇರ್ ಎ ಮೈನಸ್ ಟ್ಯಾನ್ ಆಫ್ ಸ್ಕ್ವೇರ್ ಎ. ಇವಾಗ ಈ ಟರ್ಮ್ ಬದಲಾಗಿ ಏನಾದರೂ ಸಬ್ಸ್ಟಿಟ್ಯೂಟ್ ಮಾಡ್ಬೋದಾ ಇಲ್ಲಿರ್ತಕ್ಕಂಥ ಫಾರ್ಮುಲಾದನ್ನು? ನಿಮಗಾಗಲೇ ಬರೆದು ತೋರಿಸಿದ್ದೀನಿ ನಾನು. ಸೆಕ್ ಆಫ್ ಸ್ಕ್ವೇರ್ ಎಲ್ಲಿದೆ ನೋಡಿ, ಇಲ್ಲಿದೆ. ಸೊ ಸೆಕ್ ಮತ್ತು ಟ್ಯಾನ್ ಇಲ್ಲಿ ಕಾಣ್ತಾ ಇದೆ. ಸೊ ಸೆಕ್ ಟೇಕ್ ದಿಸ್ ಟ್ಯಾನ್ ಟು ದ ಲೆಫ್ಟ್ ಹ್ಯಾಂಡ್ ಸೈಡ್. ಸೊ ಸೆಕ್ ಸ್ಕ್ವೇರ್ ಥೀಟಾ ಮೈನಸ್ ಟ್ಯಾನ್ ಸ್ಕ್ವೇರ್ ಥೀಟಾ ಈಸ್ ನಥಿಂಗ್ ಬಟ್ 1. ಸೊ ಅದರ ಬದಲಾಗಿ ನಾವೇನು ಬರಿಬೋದು, 1 ಅಂತ ಸಬ್ಸ್ಟಿಟ್ಯೂಟ್ ಮಾಡಬಹುದು. ದೇರ್ ಫೋರ್ 9 ಇಂಟು 1. ಸೊ ಯು ಕ್ಯಾನ್ ಗಿವ್ ದ ರೀಸನ್, ಬಿಕಾಸ್
sec square theta minus tan square theta equal to 1 ಅಂತ ಅಥವಾ sec square theta is equal to 1 plus tan square theta ಅಂದ್ರೂ ಕೂಡ ಸರಿ ಸೊ 9 into 1 is nothing but 9 ಸೊ ಇಟ್ಸ್ ರೈಟ್ ಆನ್ಸರ್ ಈಸ್ 9 ದೇರ್ ಫೋರ್ ದ ವ್ಯಾಲ್ಯೂ ಆಫ್ ದಿಸ್ ಪ್ರಾಬ್ಲಮ್ ಈಸ್ 9 ಇಟ್ಸ್ ಕಮ್ ಟು ದ ನೆಕ್ಸ್ಟ್ ಪ್ರಾಬ್ಲಮ್ ಇಟ್ಸ್ ಕಮ್ ಟು ದ ಕ್ವಶನ್ ನಂಬರ್ 4 ಪ್ರಾಬ್ಲಮ್ ನಂಬರ್ 2 ಸೆಕೆಂಡ್ ಪ್ರಾಬ್ಲಮ್ ಈಸ್ 1 ಪ್ಲಸ್ ಟ್ಯಾನ್ ಥೀಟಾ ಪ್ಲಸ್ ಸೆಕ್ ಥೀಟಾ ಇಂಟು ಬ್ರಾಕೆಟ್ 1 ಪ್ಲಸ್ ಕಾಟ್ ಥೀಟಾ ಮೈನಸ್ ಕೊಸೆಕ್ ಥೀಟಾ ವ್ಯಾಲ್ಯೂ ಅನ್ನು ಫೈಂಡ್ ಔಟ್ ಮಾಡಬೇಕು ವೆದರ್ ಇಟ್ಸ್ ವ್ಯಾಲ್ಯೂ ಈಸ್ 0 1 2 ಆರ್ ಮೈನಸ್ 1 ಇದನ್ನು ಸಾಲ್ವ್ ಮಾಡಿದಾಗ ಬರುವಂತಹ ಬೆಲೆ ಎಷ್ಟು ಅಂತ ಕಂಡುಹಿಡಿಬೇಕು ಸೊ ಲೆಟ್ಸ್ ಸ್ಟಾರ್ಟ್ ದ ಪ್ರೊಸೆಸ್ ನೌ ದ ಗಿವನ್ ಥಿಂಗ್ ಈಸ್ 1 ಪ್ಲಸ್ ಟ್ಯಾನ್ ಥೀಟಾ ಪ್ಲಸ್ ಸೆಕ್ ಥೀಟಾ ಇಂಟು ಬ್ರಾಕೆಟ್ 1 ಪ್ಲಸ್ ಕಾಟ್ ಥೀಟಾ ಮೈನಸ್ ಕೊಸೆಕ್ ಥೀಟಾ 1 ಪ್ಲಸ್ ಟ್ಯಾನ್ ಕ್ಯಾನ್ ಬಿ ರಿಟನ್ ಆಸ್ ಸೈನ್ ಡಿವೈಡೆಡ್ ಬೈ ಕಾಸ್ ಸೈನ್ ಥೀಟಾ ಡಿವೈಡೆಡ್ ಬೈ ಕಾಸ್ ಥೀಟಾ ಪ್ಲಸ್ ಸೆಕ್ ಎಸ್ ಸೆಕ್ ಈಸ್ ದ ರೆಸಿಪ್ರೋಕಲ್ ಆಫ್ ಕಾಸ್ ಸೊ ದಟ್ ಈಸ್ ನಥಿಂಗ್ ಬಟ್ 1 ಡಿವೈಡೆಡ್ ಬೈ ಕಾಸ್ ಥೀಟಾ ಇಲ್ಲಿ ನೋಡಿ ಎರಡೂದ್ರ ಛೇದಗಳು ಸೇರ್ ಬಂದು ಒಂದೇ ಥರನಾಗಿರ್ತಕ್ಕಂಥ ಅದೇ ರೀತಿ ಇಲ್ಲೂ ಕೂಡ ಕನ್ವರ್ಷನ್ ಮಾಡೋಣ ಸೊ 1 ಪ್ಲಸ್ ಕಾಟ್ ಕ್ಯಾನ್ ಬಿ ರಿಟನ್ ಆಸ್ ಟ್ಯಾನ್ ಕ್ಯಾನ್ ಬಿ ರಿಟನ್ ಆಸ್ ಸೈನ್ ಬೈ ಕಾಸ್ ಕಾಟ್ ಕ್ಯಾನ್ ಬಿ ರಿಟನ್ ಆಸ್ ಕಾಸ್ ಬೈ ಸೈನ್ ಕಾಸ್ ಅಪಾನ್ ಸೈನ್ ಸೊ ಕಾಸ್ ಥೀಟಾ ಡಿವೈಡೆಡ್ ಬೈ ಸೈನ್ ಥೀಟಾ ಮೈನಸ್ ಕೊಸೆಕ್ ಕೊಸೆಕ್ ಈಸ್ ರೆಸಿಪ್ರೋಕಲ್ ಆಫ್ ಸೈನ್ ರೆಸಿಪ್ರೋಕಲ್ ಆಫ್ ಸೈನ್ 1 ಡಿವೈಡೆಡ್ ಬೈ ಸೈನ್ ಥೀಟಾ ನೋಡಿ ಈ ರೀತಿಯಾಗಿರ್ತಕ್ಕಂಥ ಪ್ರಾಬ್ಲಮನ್ನು ಸಾಲ್ವ್ ಮಾಡಿದಾಗ ಯಾವ ರೀತಿ ಕನ್ವರ್ಷನ್ ಮಾಡ್ಕೊಳ್ಬೇಕು ಅನ್ನೋದನ್ನು ಒಂದು ಸ್ವಲ್ಪ ಅಬ್ಸರ್ವ್ ಮಾಡಬೇಕು ಇವಾಗ ಇಲ್ಲಿ ಛೇದ ಕಾಸ್ ಬಂದಾಗ ಇಲ್ಲಿಯೂ ಕೂಡ ಛೇದ ಕಾಸ್ ಬರುವ ಹಾಗೆ ಇಲ್ಲಿ ಛೇದ ಸೈನ್ ಬಂದಾಗ ಇದು ಕೂಡ ಸೈನ್ ಬರ್ತದೆ ಅನ್ನೋದು ಒಂದು ಸ್ವಲ್ಪ ನಾವು ಮುಂದಾಲೋಚನೆಯನ್ನು ಮಾಡಬೇಕು ಫಾರ್ಮುಲಾಗಳನ್ನು ನಾವು ಪರ್ಫೆಕ್ಟಾಗಿ ಮಾಡಿದ್ದೇ ಆದರೆ ಈ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡಲಿಕ್ಕೆ ನಮ್ಗೆ ಬಹಳ ಅನುಕೂಲ ಆಗುತ್ತೆ ಸೊ ಪ್ರಾಬ್ಲಮ್ ಸಾಲ್ವ್ ಮಾಡುವಾಗ ಫಾರ್ಮುಲಾಸ್ ಆರ್ ವೆರಿ ಇಂಪಾರ್ಟೆಂಟ್ ಸೊ ನಾವು ಕಂಟಿನ್ಯೂ ದಿಸ್ ಒನ್ ಇಲ್ಲಿ ಡಿನಾಮಿನೇಟರಲ್ಲಿ ಕಾಸ್ ಥೀಟಾ ಇದೆ ಇಲ್ಲಿ ಏನೂ ಇಲ್ಲ ದೇರ್ ಫೋರ್ ಇಟ್ಸ್ ಎಲ್ ಸಿ ಎಮ್ ಈಸ್ ಕಾಸ್ ಥೀಟಾ ಇಟ್ಸ್ ಎಲ್ ಸಿ ಎಮ್ ಈಸ್ ಕಾಸ್ ಥೀಟಾ ಸೊ ಕಾಸ್ ಥೀಟಾ ಇಂಟು 1 ಈಸ್ ಕಾಸ್ ಥೀಟಾ ಇಲ್ಲಿ ಏನೂ ಇಲ್ಲ ಅಂದರೆ 1 ಇಂಟು ಕಾಸ್ ಥೀಟಾ ಇಲ್ಲಿ ಕಾಸ್ ಥೀಟಾ ಇರೋದ್ರಿಂದ ಸೊ ಸೈನ್ ಥೀಟಾ ಪ್ಲಸ್ 1 ಆ್ಯಸ್ ಇಟ್ ಈಸ್ ರೈಟ್ ಅದೇ ರೀತಿಯಾಗಿ ದಿಸ್ ಟರ್ಮ್ ಇಲ್ಲಿ ಸೈನ್ ಥೀಟಾ ಇದೆ ಇಲ್ಲಿ ಸೈನ್ ಥೀಟಾ ಇಲ್ಲ ಡಿನಾಮಿನೇಟರಲ್ಲಿ ಸೊ ದೇರ್ ಫೋರ್ ಇಟ್ ಬಿಕಮ್ಸ್ ಸೈನ್ ಥೀಟಾದಿಂದ ಮಲ್ಟಿಪ್ಲೈ ಮಾಡ್ತೀವಿ ಪ್ಲಸ್ ಕಾಸ್ ಥೀಟಾ ಮೈನಸ್ 1 ಡಿವೈಡೆಡ್ ಬೈ ಸೈನ್ ಥೀಟಾ ಇಸ್ ದ ಎಲ್ ಸಿ ಎಮ್ ಐ ಹೋಪ್ ಯು ಅಂಡರ್ಸ್ಟುಡ್ ಇಲ್ಲಿ ಡಿನಾಮಿನೇಟರಲ್ಲಿ ಸೈನ್ ಥೀಟಾ ಇದೆ ಸೊ ಇಲ್ಲಿ ಸೈನ್ ಥೀಟಾ ಇಲ್ಲ ಅಂದರೆ ಸೈನ್ ಥೀಟಾದಿಂದ ಮಲ್ಟಿಪ್ಲೈ ಮಾಡ್ಕೊತೀವಿ ದಟ್ ವಿಲ್ ಬಿ ದ ಎಲ್ ಸಿ ಎಮ್ ಸೊ ನಾವು ಸೈನ್ ಥೀಟಾ ಇಂಟು 1 ಇಸ್ ಸೈನ್ ಥೀಟಾ ಕಾಸ್ ಥೀಟಾ ಆ್ಯಸ್ ಇಟ್ ಈಸ್ ಮೈನಸ್ 1 ಆ್ಯಸ್ ಇಟ್ ಈಸ್ ಸೈನ್ ಥೀಟಾ ವಿಲ್ ಬಿ ದ ಎಲ್ ಸಿ ಎಮ್ ನೌ ದಿಸ್ ಕ್ಯಾನ್ ಬಿ ರಿಟನ್ ಆ್ಯಸ್ ಸೈನ್ ಥೀಟಾ ಪ್ಲಸ್ ಕಾಸ್ ಥೀಟಾ ಪ್ಲಸ್ 1 ಡಿವೈಡೆಡ್ ಬೈ ಕಾಸ್ ಥೀಟಾ ಆ್ಯಸ್ ಇಟ್ ಈಸ್ ಇಂಟು ಸೈನ್ ಥೀಟಾ ಪ್ಲಸ್ ಕಾಸ್ ಥೀಟಾ ಮೈನಸ್ 1 ಡಿವೈಡೆಡ್ ಬೈ ಸೈನ್ ಥೀಟಾ ಇವಾಗ ದೀಸ್ ಟೂ ಟರ್ಮ್ಸ್ ಟುಗೆದರ್ ಸೈನ್ ಥೀಟಾ ಕಾಸ್ ಥೀಟಾ ಇದು ಒಂದು ಟರ್ಮ್ ಅಂತ ಕನ್ಸಿಡರ್ ಮಾಡೋಣ 1 1 ಇದೊಂದು ಟರ್ಮ್ ಅಂತ ಕನ್ಸಿಡರ್ ಮಾಡೋಣ ಸೊ ಸೈನ್ ಥೀಟಾ ಕಾಸ್ ಥೀಟಾ ಸೈನ್ ಥೀಟಾ ಪ್ಲಸ್ ಕಾಸ್ ಥೀಟಾ ದಿಸ್ ಈಸ್ ಲೈಕ್ ಎ ಆ್ಯಂಡ್ ದಿಸ್ ಈಸ್ ಲೈಕ್ ಬಿ ಸೊ ಅಂದರೆ ಅದು ಎ ಪ್ಲಸ್ ಬಿ ಇಂಟು ಎ ಮೈನಸ್ ಬಿ ಎ ಪ್ಲಸ್ ಬಿ ಇಂಟು ಎ ಮೈನಸ್ ಬಿ ಸೊ ಎ ಪ್ಲಸ್ ಬಿ ಇಂಟು ಎ ಮೈನಸ್ ಬಿ ಇಸ್ ನಥಿಂಗ್ ಬಟ್ ಎ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರ್ ಎ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರ್ ಸೊ ವಿ ಕ್ಯಾನ್ ರೈಟ್ ಸೈನ್ ಥೀಟಾ ಪ್ಲಸ್ ಕಾಸ್ ಥೀಟಾ ಸ್ಕ್ವೇರ್ ಮೈನಸ್ 1 ಸ್ಕ್ವೇರ್ ಅಂದರೆ ಎ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರ್ ರೂಪದಲ್ಲಿ ಬಂತು ಡಿವೈಡೆಡ್ ಬೈ ಕಾಸ್ ಥೀಟಾ ಇಂಟು ಸೈನ್ ಥೀಟಾ ಅಥವಾ ಸೈನ್ ಥೀಟಾ ಇಂಟು ಕಾಸ್ ಥೀಟಾ ಬರಿಬೋದು ನಾವು ಸೈನ್ ಥೀಟಾ ಇಂಟು ಕಾಸ್ ಥೀಟಾ ಮಲ್ಟಿಪ್ಲೈ ಮಾಡಿದರೆ ಯಾವ ರೀತಿ ಬರೆದ್ರು ಅದೇ ರೀತಿ ವ್ಯಾಲ್ಯೂ ಸೇಮ್ ಆಗುತ್ತೆ ಯಾಕೆ ಈ ರೀತಿ ಬರೆದ್ವಿ ನಾವು ಬಿಕಾಸ್ ಎ ಪ್ಲಸ್ ಬಿ ಇಂಟು ಎ ಮೈನಸ್ ಬಿ ಈಸ್ ನಥಿಂಗ್ ಬಟ್ ಎ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರ್ ನಾವು ಸೈನ್ ಥೀಟಾ ಪ್ಲಸ್ ಕಾಸ್ ಥೀಟಾ ಹೋಲ್ ಸ್ಕ್ವೇರ್ ಇಟ್ ಈಸ್ ಆಫ್ ದ ಫಾರ್ಮ್ ಎ ಪ್ಲಸ್ ಬಿ ಹೋಲ್ ಸ್ಕ್ವೇರ್ ಎ ಪ್ಲಸ್ ಬಿ ಹೋಲ್ ಸ್ಕ್ವೇರ್ ಎಕ್ಸ್ಪಾನ್ಷನ್ ಮಾಡ್ತೀವಿ ಸೊ ದ್ಯಾಟ್ ಈಸ್ ನಥಿಂಗ್ ಬಟ್ ಸೈನ್ ಸ್ಕ್ವೇರ್ ಥೀಟಾ ಪ್ಲಸ್ ಕಾಸ್ ಸ್ಕ್ವೇರ್ ಥೀಟಾ ಪ್ಲಸ್ 2 ಸೈನ್ ಥೀಟಾ ಇಂಟು ಕಾಸ್
theta minus 1, right? Minus 1 square is 1, divided by sin theta into cos theta. Sin square theta plus cos square theta andre enu nodi, this is sin square theta plus cos square theta is 1, we have studied already. So idar badalagi navu en madabodu, 1 anta substitute madabodu. So this can be written as 1 plus 2 sin theta into cos theta minus 1 divided by sin theta into cos theta. This plus 1 and minus 1, they gets cancelled. In ulidirthakkanta term enu, 2 sin theta into cos theta divided by sin theta into cos theta. Ade reetiyagi illi kuda sin theta into cos theta and sin theta into cos theta, they gets cancel. So ulidiruvanta term enu kevala 2, therefore its value is 2. Its value is 2. So the right answer is option C, that is value 2. Once again I will repeat this problem, explain this one. 1 plus tan theta plus sec theta into bracket 1 plus cot theta minus cosec theta. Ide idara belayanna kandupidikagide. Tan can be written as sin by cos, 1 as it is. Sec can be written by 1 by cos, 1 as it is. Cot can be written as cos by sin, minus sin as it is. Cosec can be written as 1 by sin. ಇಲ್ಲಿ ಲಸ ಅನ್ನು ತೆಗೆದುಕೊಂಡಾಗ ಕಾಸ್ ಥೀಟಾ ಆಯಿತು. ಇಲ್ಲಿ ಕಾಸ್ ಥೀಟಾ ಇಲ್ಲದ್ರೆ ಕಾಸ್ ಥೀಟಾ ಇದು ಮಲ್ಟಿಪ್ಲೈ ಮಾಡ್ತೀವಿ. ಕಾಸ್ ಥೀಟಾ ಇಂಟು 1 ಇಸ್ ಕಾಸ್ ಥೀಟಾ, ಸೈನ್ ಥೀಟಾ ಆ್ಯಸ್ ಇಟ್ ಈಸ್ ಪ್ಲಸ್ 1 ಆ್ಯಸ್ ಇಟ್ ಈಸ್ ಡಿವೈಡೆಡ್ ಬೈ ಕಾಸ್ ಥೀಟಾ. ಅದೇ ರೀತಿಯಾಗಿ ಇಲ್ಲಿ ಕೂಡ ಎಲ್ ಸಿ ಎಮ್ ಸೈನ್ ಥೀಟಾ, ಸೈನ್ ಥೀಟಾದಿಂದ ಮಲ್ಟಿಪ್ಲೈ ಮಾಡ್ತೀರಿ, ಸೈನ್ ಥೀಟಾ ಪ್ಲಸ್ ಕಾಸ್ ಥೀಟಾ ಮೈನಸ್ 1. ಸೊ ಡಿನಾಮಿನೇಟರ್ ಟರ್ಮ್ಸನ್ನು ಮಲ್ಟಿಪ್ಲೈ ಮಾಡಿ ಇಲ್ಲಿಡ್ಬೋದು, ಸೈನ್ ಥೀಟಾ ಇಂಟು ಕಾಸ್ ಥೀಟಾ. ಬಟ್ ಈ ಟರ್ಮ್ಸ್ ನೋಡಿ, ಸೈನ್ ಥೀಟಾ ಪ್ಲಸ್ ಕಾಸ್ ಥೀಟಾ, ಸೈನ್ ಥೀಟಾ ಪ್ಲಸ್ ಕಾಸ್ ಥೀಟಾ ಮತ್ತು 1 ಮೈನಸ್ 1, ಅಂದರೆ ಇದು ಎ ಮತ್ತು ಇದು ಎ, ಇದು ಬಿ, ಇದು ಬಿ, ಅಂದರೆ ಎ ಪ್ಲಸ್ ಬಿ ಇಂಟು ಎ ಮೈನಸ್ ಬಿ ಫಾರ್ಮ್ಯಾಟ್ ಒಳಗೆ ಕಾಣ್ತಾ ಇದೆ. ಸೊ ವಿ ಕ್ಯಾನ್ ರೈಟ್ ದಿಸ್ ಒನ್ ಆ್ಯಸ್ ಅ ಎ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರ್. ಸೊ ಎ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರ್ ರೂಪದಲ್ಲಿ ಬರಿತೀವಿ. ಬಟ್ ಇದು ಅಗೇನ್ ಏನಾಗುತ್ತೆ ಅಂದರೆ ಎ ಪ್ಲಸ್ ಬಿ ಹೋಲ್ ಸ್ಕ್ವೇರ್ ಎಕ್ಸ್ಪಾನ್ಷನ್ ಆಗುತ್ತೆ. ಸೊ ಈ ರೀತಿ ನಾವು ಬರೆದಾಗ ಎ ಪ್ಲಸ್ ಬಿ ಹೋಲ್ ಸ್ಕ್ವೇರ್ ಎಕ್ಸ್ಪಾನ್ಷನ್ ಈಸ್ ಎ ಸ್ಕ್ವೇರ್ ಪ್ಲಸ್ ಬಿ ಸ್ಕ್ವೇರ್ ಪ್ಲಸ್ 2ab. ಸೊ ಸೈನ್ ಸ್ಕ್ವೇರ್ ಥೀಟಾ ಪ್ಲಸ್ ಕಾಸ್ ಸ್ಕ್ವೇರ್ ಥೀಟಾ ಪ್ಲಸ್ 2 ಟೈಮ್ಸ್ ಸೈನ್ ಥೀಟಾ ಇಂಟು ಕಾಸ್ ಥೀಟಾ ಮೈನಸ್ 1. ಬಟ್ ಇಲ್ಲಿ ಸೈನ್ ಸ್ಕ್ವೇರ್ ಥೀಟಾ ಪ್ಲಸ್ ಕಾಸ್ ಸ್ಕ್ವೇರ್ ಥೀಟಾ ಇಕ್ಕೊಟ್ಟು ಏನು ಬರಿಬೋದು? 1 ಅಂತ ಬರಿಬೋದು. ಯು ಕ್ಯಾನ್ ಗಿವ್ ದ ರೀಸನ್, ಸೈನ್ ಸ್ಕ್ವೇರ್ ಥೀಟಾ ಪ್ಲಸ್ ಕಾಸ್ ಸ್ಕ್ವೇರ್ ಥೀಟಾ ಇಕ್ವಲ್ ಟು 1. ಸೊ ಪ್ಲಸ್ 1 ಆ್ಯಂಡ್ ಮೈನಸ್ 1 ಗೆಟ್ಸ್ ಕ್ಯಾನ್ಸಲ್, ಸೈನ್ ಥೀಟಾ ಇಂಟು ಕಾಸ್ ಥೀಟಾ ಗೆಟ್ಸ್ ಕ್ಯಾನ್ಸಲ್, ದೇರ್ ಫೋರ್ ದ ವ್ಯಾಲ್ಯೂ ಆಫ್ ದಿಸ್ ಹೋಲ್ ಥಿಂಗ್ ಈಸ್ ಓನ್ಲಿ 2. ಇದರ ಬೆಲೆ ಎಷ್ಟು? 2. ಎಸ್. ಕಮ್ ಟು ದ ನೆಕ್ಸ್ಟ್ ಪ್ರಾಬ್ಲಮ್. 1 ಪ್ಲಸ್ ಟೆನ್ ಸ್ಕ್ವೇರ್ ಎ ಡಿವೈಡೆಡ್ ಬೈ 1 ಪ್ಲಸ್ ಕಾಟ್ ಸ್ಕ್ವೇರ್ ಎ, ಇದರ ಬೆಲೆಯನ್ನು ಕಂಡುಹಿಡಿಬೇಕಾಗಿದೆ. ಸೊ 1 ಪ್ಲಸ್ ಟೆನ್ ಸ್ಕ್ವೇರ್ ಎ ಡಿವೈಡೆಡ್ ಬೈ 1 ಪ್ಲಸ್ ಕಾಟ್ ಕ್ಯಾನ್ ಬಿ ರಿಟನ್ ಎಸ್ 1 ಬೈ ಟೆನ್, 1 ಅಪಾನ್ ಟೆನ್. ಸೊ ದಿಸ್ ಈಸ್ ಎಲ್ ಸಿ ಎಮ್ ತೆಗೆದುಕೊಳ್ಳೋಣ. 1 ಪ್ಲಸ್ ಟೆನ್ ಸ್ಕ್ವೇರ್ ಎ ನ್ಯೂಮಿನೇಟರ್ ಹಾಗೆ ಇರಲಿ, ಟೆನ್ ಸ್ಕ್ವೇರ್ ಇಂಟು 1 ಈಸ್ ಟೆನ್ ಸ್ಕ್ವೇರ್ ಎ ಪ್ಲಸ್ 1 ಡಿವೈಡೆಡ್ ಬೈ ಟೆನ್ ಸ್ಕ್ವೇರ್ ಎ. ನೋಡಿ 1 ಪ್ಲಸ್ ಟೆನ್ ಸ್ಕ್ವೇರ್, 1 ಪ್ಲಸ್ ಟೆನ್ ಸ್ಕ್ವೇರ್ ಈಸ್ ನಥಿಂಗ್ ಬಟ್ ರೆಸಿಪ್ರೊಕೇಟ್. ಇಫ್ ಯು ರೆಸಿಪ್ರೊಕೇಟ್ ದಿಸ್ ಒನ್, 1 ಪ್ಲಸ್ ಟೆನ್ ಸ್ಕ್ವೇರ್ ಎ ಆ್ಯಸ್ ಇಟ್ ಈಸ್ ಇಂಟು ಟೆನ್ ಸ್ಕ್ವೇರ್ ಎ ಡಿವೈಡೆಡ್ ಬೈ 1 ಪ್ಲಸ್ ಟೆನ್ ಸ್ಕ್ವೇರ್ ಎ. 1 ಪ್ಲಸ್ ಟೆನ್ ಸ್ಕ್ವೇರ್ ಎ ಛೇದ ಇದ್ದಿದ್ದು ಅಂಶ ಆಯಿತು, ಟೆನ್ ಸ್ಕ್ವೇರ್ ಎ ಅಂಶ ಇದ್ದಿದ್ದು ಛೇದ ಆಯಿತು. ಟೆನ್ ಸ್ಕ್ವೇರ್ ಎ ಪ್ಲಸ್ 1 ಅಂದರೂ ಒಂದೇ ಅಥವಾ 1 ಪ್ಲಸ್ ಟೆನ್ ಸ್ಕ್ವೇರ್ ಎ ಅಂದರೂ ಒಂದೇ. ಸೊ 1 ಪ್ಲಸ್ ಟೆನ್ ಸ್ಕ್ವೇರ್ ಎ ಆ್ಯಂಡ್ 1 ಪ್ಲಸ್ ಟೆನ್ ಸ್ಕ್ವೇರ್ ಎ ಎರಡು ಟರ್ಮ್ಸ್ ಕ್ಯಾನ್ಸಲ್ ಆಗಿ ಉಳಿದಿರತಕ್ಕಂಥ ಟರ್ಮ್ ಏನು? ಓನ್ಲಿ ಟೆನ್ ಸ್ಕ್ವೇರ್ ಎ. ಹಾಗಿದ್ದರೆ ಇದರ ಬೆಲೆ ಎಷ್ಟು? ಟೆನ್ ಸ್ಕ್ವೇರ್ ಎ. ಸೊ ವಿ ಹ್ಯಾವ್ ಟು ಚೂಸ್ ದ ಕರೆಕ್ಟ್ ಆಪ್ಷನ್. ಅಲ್ಲಿ 4 ಆಪ್ಷನ್ನ ಕೊಟ್ಟಿದ್ದಾರೆ, ಸರಿಯಾದ ಆಪ್ಷನ್ ನಾವು ಸೆಲೆಕ್ಟ್ ಮಾಡಬೇಕು. ಸೊ ದಿಸ್ ಈಸ್ ಅ ಥಿಂಗ್ ಹೌ ಯು ಹ್ಯಾವ್ ಟು ಸಾಲ್ವ್ ದಿಸ್ ಒನ್. ಸೊ ಟೇಕ್ ಡೌನ್ ದ ಸ್ಕ್ರೀನ್ ಶಾಟ್ ಆ್ಯಂಡ್ ಕಮ್ ಟು ದ ನೆಕ್ಸ್ಟ್ ಪ್ರಾಬ್ಲಮ್. ಕಮ್ ಟು ದ ನೆಕ್ಸ್ಟ್ ಪ್ರಾಬ್ಲಮ್, ಪ್ರಾಬ್ಲಮ್ ನಂಬರ್ 5. ಪ್ರೂವ್ ದ ಫಾಲೋಯಿಂಗ್ ಐಡೆಂಟಿಟೀಸ್. ದ ಪ್ರಾಬ್ಲಮ್ ಈಸ್ ಕಾಸೆಕ್ ಥೀಟಾ ಮೈನಸ್ ಕಾಟ್ ಥೀಟಾ ಹೋಲ್ ಸ್ಕ್ವೇರ್ ಇಸ್ ಈಕ್ವಲ್ ಟು 1 ಮೈನಸ್ ಕಾಸ್ ಥೀಟಾ ಡಿವೈಡೆಡ್ ಬೈ 1 ಪ್ಲಸ್ ಕಾಸ್ ಥೀಟಾ. ನೌ ವಿಲ್ ಸ್ಟಾರ್ಟ್ ಫ್ರಮ್ ದ ಎಲ್ ಎಚ್ ಎಸ್, ಲೆಫ್ಟ್ ಹ್ಯಾಂಡ್ ಸೈಡ್ ಎಲ್ ಎಚ್ ಎಸ್. ದಿಸ್ ಕೊಸೆಕ್ ಥೀಟಾ ಕ್ಯಾನ್ ಬಿ ರಿಟರ್ನ್ ಆ್ಯಸ್ 1 ಬೈ ಸೈನ್ ಥೀಟಾ ಮೈನಸ್ ಕಾಟ್ ಥೀಟಾ. ಕಾಟ್ ಥೀಟಾ ಈಸ್ ನಥಿಂಗ್ ಬಟ್ ಕಾಸ್ ಅಪಾನ್ ಸೈನ್. ಟ್ಯಾನ್ ಈಸ್
sine by cos and cot is cos by sine. So this is cos theta divided by sine theta whole square. ಇಲ್ಲಿ ಎರಡು ದರದ್ದು ಛೇದ ಸೇಮ್ ಇದೆ ಸೈನ್ ಇದೆ ದೇರ್ ಫೋರ್ ಸೈನ್ ಥೀಟಾ ವಿಲ್ ಬಿ ದ ಎಲ್ ಸಿ ಎಮ್ ಇಂಟು ಬ್ರಾಕೆಟ್ ಒನ್ ಮೈನಸ್ ಕಾಸ್ ಥೀಟಾ ಆ್ಯಸ್ ಇಟ್ ಈಸ್ ಒನ್ ಮೈನಸ್ ಕಾಸ್ ಥೀಟಾ ಆ್ಯಸ್ ಇಟ್ ಈಸ್ ಇಟ್ಸ್ ಸ್ಕ್ವೇರ್ ರೈಟ್ ಇವಾಗ ದಿಸ್ ಸ್ಕ್ವೇರ್ ಈಸ್ ಕನ್ಸರ್ನ್ ಟು ದ ಬೋತ್ ನ್ಯೂಮಿನೇಟರ್ ಆ್ಯಂಡ್ ಡಿನಾಮಿನೇಟರ್ ಸೊ ಒನ್ ಮೈನಸ್ ಕಾಸ್ ಥೀಟಾ ಹೋಲ್ ಸ್ಕ್ವೇರ್ ಡಿವೈಡೆಡ್ ಬೈ ಸೈನ್ ಥೀಟಾ ಸ್ಕ್ವೇರ್ ಮೀನ್ಸ್ ಸೈನ್ ಸ್ಕ್ವೇರ್ ಥೀಟಾ ಸ್ಕ್ವೇರನ್ನು ಎರಡಕ್ಕೂ ಅಪ್ಲೈ ಮಾಡ್ತೀವಿ ಇಲ್ಲಿ ನೋಡಿ ಸೈನ್ ಸ್ಕ್ವೇರ್ ಥೀಟಾ ಕ್ಯಾನ್ ಬಿ ರಿಟರ್ನ್ ಆ್ಯಸ್ ಸೈನ್ ಸ್ಕ್ವೇರ್ ಥೀಟಾ ಪ್ಲಸ್ ಕಾಸ್ ಸ್ಕ್ವೇರ್ ಥೀಟಾ ಈಸ್ ಒನ್ ದೇರ್ ಫಾರ್ ಸೈನ್ ಸ್ಕ್ವೇರ್ ಥೀಟಾ ಕ್ಯಾನ್ ಬಿ ರಿಟರ್ನ್ ಆ್ಯಸ್ ಒನ್ ಮೈನಸ್ ಕಾಸ್ ಸ್ಕ್ವೇರ್ ಥೀಟಾ ಸೊ ಡಿನಾಮಿನೇಟರ್ ಕ್ಯಾನ್ ಬಿ ರಿಟರ್ನ್ ಆ್ಯಸ್ ಒನ್ ಮೈನಸ್ ಕಾಸ್ ಸ್ಕ್ವೇರ್ ಥೀಟಾ ಒನ್ ಮೈನಸ್ ಕಾಸ್ ಸ್ಕ್ವೇರ್ ಥೀಟಾ ಸೊ ಇಲ್ಲಿ ನ್ಯೂಮಿನೇಟರ್ ಟರ್ಮ್ ಇದೆಯಲ್ಲ ಒನ್ ಮೈನಸ್ ಕಾಸ್ ಸ್ಕ್ವೇರ್ ಥೀಟಾ ಆ್ಯಸ್ ಇಟ್ ಈಸ್ ಒನ್ ಮೈನಸ್ ಕಾಸ್ ಸ್ಕ್ವೇರ್ ಥೀಟಾ ಇದನ್ನು ಯಾಕೆ ಈ ರೀತಿ ಬರ್ತೀವಿ ನಾವು ಬಿಕಾಸ್ ಸೈನ್ ಸ್ಕ್ವೇರ್ ಥೀಟಾ ಪ್ಲಸ್ ಕಾಸ್ ಸ್ಕ್ವೇರ್ ಥೀಟಾ ಈಕ್ವಲ್ ಟು ಒನ್ ಸೊ ಕಾಸ್ ಸ್ಕ್ವೇರನ್ನು ಆ ಕಡೆ ಆಚೆಗೆ ತೆಗೆದುಕೊಂಡ್ರೆ ಒನ್ ಮೈನಸ್ ಕಾಸ್ ಸ್ಕ್ವೇರ್ ಆಯಿತು ಸೈನ್ ಸ್ಕ್ವೇರ್ ಬದಲಾಗಿ ಒನ್ ಮೈನಸ್ ಕಾಸ್ ಸ್ಕ್ವೇರ್ ಬರೀಬಹುದು ಅಥವಾ ಕಾಸ್ ಸ್ಕ್ವೇರ್ ಇದ್ದಾಗ ಒನ್ ಮೈನಸ್ ಸೈನ್ ಸ್ಕ್ವೇರ್ ಬರೀಬಹುದು ಸೊ ನಾವು ಇಲ್ಲಿ ನೋಡಿ ಸೊ ಒನ್ ಮೈನಸ್ ಕಾಸ್ ಸ್ಕ್ವೇರ್ ಥೀಟಾ ಇದೆಯಲ್ಲ ಸೊ ದಿಸ್ ಈಸ್ ಆಫ್ ದ ಫಾರ್ಮ್ ಎ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರ್ ಒನ್ ಅಂದರೂ ಒಂದೇ ಅಥವಾ ಒನ್ ಸ್ಕ್ವೇರ್ ಅಂದರೂ ಒಂದೇ ಒನ್ ಸ್ಕ್ವೇರ್ ಇಸ್ ಆಲ್ಸೋ ಒನ್ ಸೊ ದಿಸ್ ಈಸ್ ಆಫ್ ದ ಫಾರ್ಮ್ ಎ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರ್ ಸೊ ವೀ ಕ್ಯಾನ್ ರೈಟ್ ಎ ಪ್ಲಸ್ ಬಿ ಇಂಟು ಎ ಮೈನಸ್ ಬಿ ಸೊ ಒನ್ ಪ್ಲಸ್ ಕಾಸ್ ಥೀಟಾ ಇಂಟು ಬ್ರಾಕೆಟ್ ಒನ್ ಮೈನಸ್ ಕಾಸ್ ಥೀಟಾ ಇದನ್ನ ಯಾಕೆ ಈ ರೀತಿ ಬರ್ತೀವಿ ನಾವು ಬಿಕಾಸ್ ಎ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರ್ ಈಸ್ ನಥಿಂಗ್ ಬಟ್ ಎ ಪ್ಲಸ್ ಬಿ ಇಂಟು ಎ ಮೈನಸ್ ಬಿ ನ್ಯೂಮಿನೇಟರ್ ಟರ್ಮ್ ಒನ್ ಮೈನಸ್ ಸಾರಿ ಇದು ಕಾಸ್ ಥೀಟಾ ಆಗಬೇಕು ಕಾಸ್ ಥೀಟಾ ಹೋಲ್ ಸ್ಕ್ವೇರ್ ಒನ್ ಮೈನಸ್ ಕಾಸ್ ಥೀಟಾ ಹೋಲ್ ಸ್ಕ್ವೇರ್ ಇದೆಯಲ್ಲ ಇದು ಎಷ್ಟು ಸಾರಿ ಇದೆ ಎರಡು ಸಾರಿ ಸೊ ವೀ ಕ್ಯಾನ್ ರೈಟ್ ದಿಸ್ ಒನ್ ಆ್ಯಸ್ ಒನ್ ಮೈನಸ್ ಕಾಸ್ ಥೀಟಾ ಇಂಟು ಒನ್ ಮೈನಸ್ ಕಾಸ್ ಥೀಟಾ ಸೊ ಹಿಯರ್ ಒನ್ ಮೈನಸ್ ಕಾಸ್ ಥೀಟಾ ಆ್ಯಂಡ್ ಒನ್ ಮೈನಸ್ ಕಾಸ್ ಥೀಟಾ ಗೆಟ್ಸ್ ಕ್ಯಾನ್ಸಲ್ ದ ರಿಮೈನಿಂಗ್ ಟರ್ಮ್ ಈಸ್ ಒನ್ ಮೈನಸ್ ಕಾಸ್ ಥೀಟಾ ಡಿವೈಡೆಡ್ ಬೈ ಒನ್ ಪ್ಲಸ್ ಕಾಸ್ ಥೀಟಾ ಸೊ ದಿಸ್ ಈಸ್ ಅವರ್ ಆರ್ ಎಚ್ ಎಸ್ ದಿಸ್ ಈಸ್ ಅವರ್ ಆರ್ ಎಚ್ ಎಸ್ ಒನ್ ಮೈನಸ್ ಕಾಸ್ ಥೀಟಾ ಡಿವೈಡೆಡ್ ಬೈ ಒನ್ ಪ್ಲಸ್ ಕಾಸ್ ಥೀಟಾ ಇಲ್ಲಿ ಯಾವುದೇ ಐಡೆಂಟಿಟಿಯನ್ನು ನಾವು ಯೂಸ್ ಮಾಡ್ತೀವಲ್ಲ ವಿ ಹ್ಯಾವ್ ಟು ಗಿವ್ ದ ರೀಸನ್ ಇಲ್ಲಿ ನೋಡಿ ಸೈನ್ ಸ್ಕ್ವೇರ್ ಥೀಟಾ ಬಂತು ಸೈನ್ ಸ್ಕ್ವೇರ್ ಥೀಟಾ ಬದಲಾಗಿ ಒನ್ ಮೈನಸ್ ಕಾಸ್ ಸ್ಕ್ವೇರ್ ಬರೆದ್ವಿ ಸೊ ವಿ ಹ್ಯಾವ್ ಟು ಗಿವ್ ದ ರೀಸನ್ ಸೈನ್ ಸ್ಕ್ವೇರ್ ಥೀಟಾ ಪ್ಲಸ್ ಕಾಸ್ ಸ್ಕ್ವೇರ್ ಥೀಟಾ ಈಸ್ ಈಕ್ವಲ್ ಟು ಒನ್ ಅದೇ ರೀತಿಯಾಗಿ ಇಲ್ಲಿ ಎ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರನ್ನು ಅಪ್ಲೈ ಮಾಡಿದ್ವಿ ಅಂದರೆ ಎ ಪ್ಲಸ್ ಬಿ ಇಂಟು ಎ ಮೈನಸ್ ಬಿ ಸೊ ಒನ್ ಪ್ಲಸ್ ಕಾಸ್ ಇಂಟು ಒನ್ ಮೈನಸ್ ಕಾಸ್ ವಿ ಹ್ಯಾವ್ ಟು ಗಿವ್ ದ ರೀಸನ್ ಈ ರೀತಿಯಾಗಿ ನಾವು ವಿತ್ ರೀಸನ್ನು ಕೊಡ್ತಾ ಹೋದಾಗ ಪ್ರಾಬ್ಲಮ್ ಈಸಿಯಾಗಿ ಸಾಲ್ವ್ ಆಗುತ್ತೆ ಸೊ ಕಮ್ ಟು ದ ನೆಕ್ಸ್ಟ್ ಪ್ರಾಬ್ಲಮ್ ಐ ಹೋಪ್ ಯು ಆರ್ ಎಂಜಾಯಿಂಗ್ ದೀಸ್ ಪ್ರಾಬ್ಲಮ್ಸ್ ಅಗೇನ್ ಐ ಆಮ್ ಟೆಲಿಂಗ್ ದೀಸ್ ಪ್ರಾಬ್ಲಮ್ಸ್ ರಿಕ್ವೈರ್ ಪ್ರಾಕ್ಟೀಸ್ ಪ್ರಾಕ್ಟೀಸ್ ಇಸ್ ವೆರಿ ಇಂಪಾರ್ಟೆಂಟ್ ಜೊತೆಗೆ ನೀವು ಫಾರ್ಮುಲಾಗಳನ್ನು ಕೂಡ ನೆನಪಿನಲ್ಲಿ ಇಟ್ಕೊಳ್ಬೇಕು ಸೈನ್ಸ್ ಕ್ವೇರ್ ಥೀಟಾ ಪ್ಲಸ್ ಕಾಸ್ ಕ್ವೇರ್ ಥೀಟಾ ಈಕ್ವಲ್ ಟು ಒನ್ ಅಂತ ಬರುತ್ತೆ ಆಮೇಲೆ ನೀವು ನಿತ್ಯನಿ ಬಂದಿದ್ದ ಸಮೀಕರಣದಲ್ಲಿ ಎ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರ್ ಇಸ್ ಈಕ್ವಲ್ ಟು ಎ ಪ್ಲಸ್ ಬಿ ಇಂಟು ಎ ಮೈನಸ್ ಬಿ ಅಂತ ಬರುತ್ತೆ ಈ ರೀತಿಯಾಗಿರ್ತಕ್ಕಂಥ ಫಾರ್ಮುಲಾಸ್ಗಳು ಏನಿದೆ ಅವನ್ನೆಲ್ಲ ನೆನಪಿಟ್ಕೊಂಡು ಈ ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡಬೇಕು ಎಸ್ ಕಮ್ ಟು ದ ನೆಕ್ಸ್ಟ್ ಪ್ರಾಬ್ಲಮ್ ಪ್ರಾಬ್ಲಮ್ ನಂಬರ್ ಫಿಫ್ತ್ ಮೇನ್ ಸೆಕೆಂಡ್ ಪ್ರಾಬ್ಲಮ್ ದ ಸೆಕೆಂಡ್ ಪ್ರಾಬ್ಲಮ್ ಈಸ್ ಕಾಸ್ ಎ ಅಪಾನ್ ಒನ್ ಪ್ಲಸ್ ಸೈನ್ ಇ ಪ್ಲಸ್ ಒನ್ ಪ್ಲಸ್ ಸೈನ್ ಇ ಡಿವೈಡೆಡ್ ಬೈ ಕಾಸ್ ಎ ಈಕ್ವಲ್ ಟು ಟೂ ಟೈಮ್ಸ್ ಸೆಕ್ ಆಫ್ ಎ ಅಂತೇಳಿ ಪ್ರೂವ್ ಮಾಡಬೇಕು ಸೊ ವಿ ಕ್ಯಾನ್ ಸ್ಟಾರ್ಟ್ ಫ್ರಮ್ ದ ಎಲ್ ಎಚ್ ಎಸ್ ಆ್ಯಂಡ್ ವಿ ಕ್ಯಾನ್ ರೀಚ್ ಟು ದ ಆರ್ ಎಚ್ ಎಸ್ ಸೊ ಎಲ್ ಎಚ್ ಎಸ್ ಆ್ಯಸ್ ಇಟ್ ಈಸ್ ಇರಲಿ ಸೊ ಎಲ್ ಎಚ್ ಎಸ್ ಈಸ್ ಇಲ್ಲಿ ಇವೆರಡು ಥರದ ಎಲ್ ಸಿ ಎಮ್ ನೋಡಿ ಸೊ ಎಲ್ ಸಿ ಎಮ್ ಇಲ್ಲಿ ಬೇರೆ ಬೇರೆ ಇದೆ ಡಿನಾಮಿನೇಟರು ಸೊ ಜಸ್ಟ್ ಐ ವಿಲ್ ಮೇಕ್ ದ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಲ್ಟಿಪ್ಲೈ ದಿಸ್ ಟರ್ಮ್ ವಿತ್ ದಿಸ್ ಒನ್ ಆ್ಯಂಡ್ ದಿಸ್ ಒನ್ ವಿತ್ ದಿಸ್ ಸೊ ಕಾಸ್ ಎ ಇಂಟು ಕಾಸ್ ಎ ಕಾಸ್ ಸ್ಕ್ವೇರ್ ಎ ಪ್ಲಸ್ ಸೈನ್ ಇದೆ ಆ್ಯಸ್ ಇಟ್ ಈಸ್ ಒನ್ ಪ್ಲಸ್ ಸೈನ್ ಎ ಒನ್ ಪ್ಲಸ್ ಸೈನ್ ಎ ಸೊ ಒನ್ ಪ್ಲಸ್ ಸೈನ್ ಎ ಹೋಲ್ ಸ್ಕ್ವೇರ್ ಡಿವೈಡೆಡ್ ಬೈ ಇನ್ನು ಎರಡೂ ಟರ್ಮ್ಸನ್ನು ಎರಡೂ ಡಿನಾಮಿನೇಟರ್ ಟರ್ಮ್ಸನ್ನು ಮಲ್ಟಿಪ್ಲೈ ಮಾಡಬೇಕು ಎರಡೂ ಡಿನಾಮಿನೇಟರ್ ಟರ್ಮ್ಸನ್ನು ಮಲ್ಟಿಪ್ಲೈ ಮಾಡ್ತೀವಿ ಸೊ ಒನ್ ಪ್ಲಸ್ ಸೈನ್ ಎ ಇಂಟು ಕಾಸ್ ಎ ಇಲ್ಲಿ ಕಾಸ್ ಸ್ಕ್ವೇರ್ ಎ ಆ್ಯಸ್ ಇಟ್ ಈಸ್ ಕಾಸ್ ಸ್ಕ್ವೇರ್ ಎ ಆ್ಯಸ್ ಇಟ್ ಈಸ್ ದಿಸ್ ಈಸ್ ಆಫ್ ದ ಫಾರ್ಮ್ ಎ ಪ್ಲಸ್ ಬಿ ಹೋಲ್ ಸ್ಕ್ವೇರ್
it is of the form a plus b whole square. So expansion is a square plus b square plus 2ab. So a square, 1 square is 1, b square sine square a plus 2ab, 2 into 1 into sine, that is 2 sine a, divided by this denominator term as it is, 1 plus sine a into cos a. ಇಲ್ಲಿ ಒಂದು ಸ್ವಲ್ಪ ಟರ್ಮ್ಸನ್ನು ಅಡ್ಜಸ್ಟ್ಮೆಂಟ್ ಮಾಡಿಕೊಳ್ಬೇಕು. ಸೈನ್ ಸ್ಕ್ವೇರ್ ಎ ಮತ್ತು ಕಾಸ್ ಸ್ಕ್ವೇರ್ ಎ ಇದೆ, ನಮ್ಮ ಫಾರ್ಮುಲಾ ಗೊತ್ತಿದೆ, ಸೈನ್ ಸ್ಕ್ವೇರ್ ಥೀಟಾ ಪ್ಲಸ್ ಕಾಸ್ ಸ್ಕ್ವೇರ್ ಥೀಟಾ ಈಕ್ವಲ್ ಟು 1 ಅಂತೇಳಿ. ಸೊ ಇದರ ಬದಲಾಗಿ ಏನು ಬರೀಬೋದು, 1 ಅಂತ ಬರೀಬೋದು. 1 ಪ್ಲಸ್ ದಿಸ್ 1, 1 ಸ್ಕ್ವೇರ್ ಇಸ್ 1, 1 ಪ್ಲಸ್ 1 ಇಸ್ 2. ಸೊ ನಾನೇನು ಬರ್ತೀನಿಪ್ಪ ಅಂತಂದರೆ, ಸೈನ್ ಸ್ಕ್ವೇರ್ ಥೀಟಾ ಪ್ಲಸ್ ಕಾಸ್ ಸ್ಕ್ವೇರ್ ಥೀಟಾ ಬದಲಾಗಿ 1, ಪ್ಲಸ್ 1 ಸ್ಕ್ವೇರ್ ಬದಲಾಗಿ 1 ಪ್ಲಸ್ 2 ಸೈನ್ ಎ ಡಿವೈಡೆಡ್ ಬೈ 1 ಪ್ಲಸ್ ಸೈನ್ ಎ ಇಂಟು ಕಾಸ್ ಎ. ಸೊ ಇದು ಯಾವ ರೀತಿ ಬಂತು, ಯಾಕೆ ಬಂತು ಈ ರೀತಿ, ಬಿಕಾಸ್ ಸೈನ್ ಸ್ಕ್ವೇರ್ ಥೀಟಾ ಪ್ಲಸ್ ಕಾಸ್ ಸ್ಕ್ವೇರ್ ಥೀಟಾ ಈಕ್ವಲ್ ಟು 1. ಅದೇ ರೀತಿಯಾಗಿ ಇಲ್ಲಿಯೂ ಕೂಡ ರೀಸನ್ ಕೊಡಿ, ಬಿಕಾಸ್ ಎ ಪ್ಲಸ್ ಬಿ ಹೋಲ್ ಸ್ಕ್ವೇರ್ ಎಕ್ಸ್ಪಾನ್ಷನ್ನನ್ನು ಮಾಡಿದ್ದೇವಲ್ಲ, ಸೊ ಎ ಸ್ಕ್ವೇರ್ ಪ್ಲಸ್ ಬಿ ಸ್ಕ್ವೇರ್ ಪ್ಲಸ್ 2 ಟೈಮ್ಸ್ ಎ ಬಿ. ಇಲ್ಲಿ 1 ಪ್ಲಸ್ 1 ಈಸ್ 2, 2 ಸೈನ್ ಎ ಆ್ಯಸ್ ಇಟ್ ಈಸ್, ಡಿನಾಮಿನೇಟ್ರಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ, 1 ಪ್ಲಸ್ ಸೈನ್ ಎ ಇಂಟು ಕಾಸ್ ಎ. ಜಸ್ಟ್ ಇವೆರಡು ಟರ್ಮ್ಸಲ್ಲಿ 2 ಕಾಮನ್ ಇದೆ, ಟೇಕ್ 2 ಔಟ್ಸೈಡ್, ಸೊ ದಟ್ ವಿಲ್ ಬಿ 2 ಇಂಟು ಬ್ರಕೆಟ್ 1 ಪ್ಲಸ್ ಸೈನ್ ಎ. 2 ಕಾಮನ್ ತೆಗೆದುಕೊಂಡ್ರೆ ಇಲ್ಲಿ 1 ಉಳಿತು, ಇಲ್ಲಿ ಸೈನ್ ಎ ಉಳಿತು, ಡಿವೈಡೆಡ್ ಬೈ ಡಿನಾಮಿನೇಟರ್ ಟರ್ಮ್ 1 ಪ್ಲಸ್ ಸೈನ್ ಎ ಇಂಟು ಕಾಸ್ ಎ, ಇಂಟು ಕಾಸ್ ಎ. ಸೊ ವಾಟ್ ಈಸ್ ದ ಕಾಮನ್ ಟರ್ಮ್, ವಿ ಕ್ಯಾನ್ ಕ್ಯಾನ್ಸಲ್ ಹಿಯರ್ ಇನ್ ದ ನ್ಯೂಮಿನೇಟರ್ ಆ್ಯಂಡ್ ಡಿನಾಮಿನೇಟರ್. ಅಂಶ ಮತ್ತು ಛೇದದಲ್ಲಿ 1 ಪ್ಲಸ್ ಸೈನ್ ಎ, 1 ಪ್ಲಸ್ ಸೈನ್ ಎ, ಬೋತ್ ದ ಥಿಂಗ್ಸ್ ಆರ್ ಸೇಮ್, ದೇ ಗೆಟ್ಸ್ ಕ್ಯಾನ್ಸಲ್, 2 ಡಿವೈಡೆಡ್ ಬೈ ಕಾಸ್ ಎ ಉಳಿತು. ಸೊ 2 ಡಿವೈಡೆಡ್ ಬೈ ಕಾಸ್ ಎ ಕ್ಯಾನ್ ಬಿ ರಿಟನ್ ಆಸ್ 2 ಇಂಟು 1 ಅಪಾನ್ ಕಾಸ್ ಎ ಅಂತ ಬರೀಬೋದಲ್ಲ, 2 ಇಂಟು 1 ಅಪಾನ್ ಕಾಸ್ ಎ, ಬಟ್ 1 ಬೈ ಕಾಸ್ ಈಸ್ ನಥಿಂಗ್ ಬಟ್ ಸೆಕ್. ನೋಡಿ, ಯಾವಾಗಲೂ ನಾವು ಇಲ್ಲಿ ಪ್ರೂಫ್ ಕಡೆಗೆ ಹೋಗ್ತಾ ಇರಬೇಕು. ವಾಟ್ ಈಸ್ ಟು ಪ್ರೂವ್, ಏನು ಪ್ರೂವ್ ಮಾಡಬೇಕಾಗಿದೆ, 2 ಟೈಮ್ಸ್ ಸೆಕ್ ಎ ಅಂತ ಪ್ರೂವ್ ಮಾಡಬೇಕಾಗಿದೆ. 2 ಆಲ್ರೆಡಿ ನಮಗೆ ಸಿಕ್ಕಿದೆ, ಹಾಗಿದ್ರೆ ಇದನ್ನು ಸೆಕ್ ಯಾವ ರೀತಿ ಕನ್ವರ್ಟ್ ಮಾಡ್ಬೋದು, ಆಲ್ರೆಡಿ ಇಟ್ ಈಸ್ ಇನ್ ದಟ್ ಫಾರ್ಮ್, 1 ಬೈ ಕಾಸ್ ಈಸ್ ನಥಿಂಗ್ ಬಟ್ ಸೆಕ್, ದೇರ್ ಫೋರ್ 2 ಇಂಟು ಸೆಕ್ ಎ, 2 ಇಂಟು ಸೆಕ್ ಆಫ್ ಎ. ಸೊ ಇಲ್ಲಿ ಕೂಡ ರೀಸನ್ ಬರೀರಿ, ಬಿಕಾಸ್ ಸೆಕ್ ಆಫ್ ಎ ಈಸ್ ಈಕ್ವಲ್ ಟು 1 ಬೈ ಕಾಸ್ ಎ. ಸೊ 1 ಬೈ ಕಾಸ್ ಎ ಬದಲಾಗಿ ನಾವು ಏನು ಮಾಡಿದ್ವಿ, ಸೆಕ್ ಎ ಬರೆದ್ವಿ. ಸೊ ದಿಸ್ ಈಸ್ ಅವರ್ ರೈಟ್ ಹ್ಯಾಂಡ್ ಸೈಡ್. ಸೊ ದಿಸ್ ಈಸ್ ಪ್ರಾಬ್ಲಮ್ ನಂಬರ್ 2, ಟೇಕ್ ದ ಸ್ಕ್ರೀನ್ಶಾಟ್ ಆ್ಯಂಡ್ ಕಮ್ ಟು ದ ನೆಕ್ಸ್ಟ್. ಎಸ್, ಪ್ರಾಬ್ಲಮ್ ನಂಬರ್ 4 ಈಸ್, 1 ಪ್ಲಸ್ ಸೆಕ್ ಎ ಡಿವೈಡೆಡ್ ಬೈ ಸೆಕ್ ಎ ಈಸ್ ಈಕ್ವಲ್ ಟು ಸೈನ್ ಸ್ಕ್ವೇರ್ ಎ ಅಪಾನ್ 1 ಮೈನಸ್ ಕಾಸ್ ಎ ಅಂತೇಳಿ ಪ್ರೂವ್ ಮಾಡಬೇಕು. ಸೊ ವಿ ಆರ್ ಗೋಯಿಂಗ್ ಟು ಪ್ರೂವ್ ದಿಸ್ ಪ್ರಾಬ್ಲಮ್ ಫ್ರಾಮ್ ರೈಟ್ ಹ್ಯಾಂಡ್ ಸೈಡ್ ಟು ಲೆಫ್ಟ್ ಹ್ಯಾಂಡ್ ಸೈಡ್, ಆರ್ ಎಚ್ ಎಸ್ಸಿಂದ ಸ್ಟಾರ್ಟ್ ಮಾಡಿ ಎಲ್ ಎಚ್ ಎಸ್ಗೆ ರೀಚ್ ಆಗ್ಬೋದು. ಸೊ ಲೆಟ್ ಸಿ ಹೌ ದ್ಯಾಟ್ ಒನ್. ಇಲ್ಲಿ ಈ ರೀತಿ ಕೊಟ್ಟಿರ್ತಕ್ಕಂಥ ಪ್ರಾಬ್ಲಮ್ಗಳಲ್ಲಿ ನೀವು ಎಲ್ ಎಚ್ ಎಸ್ಸಿಂದ ಆರ್ ಎಚ್ ಎಸ್ಗೂ ಹೋಗ್ಬೋದು, ಆರ್ ಎಚ್ ಎಸ್ಸಿಂದ ಎಲ್ ಎಚ್ ಎಸ್ಗೂ ಕೂಡ ಬರಬಹುದು, ಎಡಭಾಗದಿಂದ ಬಲಭಾಗ ಅಥವಾ ಬಲಭಾಗದಿಂದ ಎಡಭಾಗ. ಸೊ ವಿಚ್ ಎವರ್ ಫೀಲ್ಸ್ ಈಸಿ ಟು ಯು. ನಾ ಈಗ ನಮಗೆ ಬಲಭಾಗದಿಂದ ಎಡಭಾಗವನ್ನು ಪ್ರೂವ್ ಮಾಡೋದು ಈಸಿ ಅನ್ನಿಸ್ತಾ ಇದೆ. ಸೊ ವಿ ವಿಲ್ ಸ್ಟಾರ್ಟ್ ಫ್ರಾಮ್ ರೈಟ್ ಹ್ಯಾಂಡ್ ಸೈಡ್. ಸೊ ಆರ್ ಎಚ್ ಎಸ್ ಪಾರ್ಟ್ ಈಸ್, ಬಲಭಾಗ ಆರ್ ಎಚ್ ಎಸ್ ಈಸ್ ಸೈನ್ ಸ್ಕ್ವೇರ್ ಎ ಡಿವೈಡೆಡ್ ಬೈ 1 ಮೈನಸ್ ಕಾಸ್ ಎ ಇದೆ, ಹೌದಾ? ಸೊ ಸೈನ್ ಸ್ಕ್ವೇರ್ ಎನ್ನು ಏನು ಬರೀಬಹುದು, ಎಸ್ ಸೈನ್ ಸ್ಕ್ವೇರ್ ಥೀಟಾ ಪ್ಲಸ್ ಕಾಸ್ ಸ್ಕ್ವೇರ್ ಥೀಟಾ ಈಕ್ವಲ್ ಟು 1 ಇದೆ. ಸೊ ಸೈನ್ ಸ್ಕ್ವೇರ್ ಬದಲಾಗಿ 1 ಮೈನಸ್ ಕಾಸ್ ಸ್ಕ್ವೇರ್ ಎ. ಸೊ ದ್ಯಾಟ್ ಈಸ್ ನಥಿಂಗ್ ಬಟ್ 1 ಮೈನಸ್ ಕಾಸ್ ಸ್ಕ್ವೇರ್ ಎ ಡಿವೈಡೆಡ್ ಬೈ 1 ಮೈನಸ್ ಕಾಸ್ ಎ. ಗಿವ್ ದ ರೀಸನ್, ಸೈನ್ ಸ್ಕ್ವೇರ್ ಥೀಟಾ ಪ್ಲಸ್ ಕಾಸ್ ಸ್ಕ್ವೇರ್ ಥೀಟಾ ಈಕ್ವಲ್ ಟು 1. ಸೊ ದಿಸ್ ಈಸ್ ಆಫ್ ದ ಫಾರ್ಮ್ ಅಗೇನ್ ಎ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರ್, ಬಿಕಾಸ್ 1 ಈಸ್ ನಥಿಂಗ್ ಬಟ್ 1 ಸ್ಕ್ವೇರ್. ಸೊ ವೀ ಕ್ಯಾನ್ ರೈಟ್ 1 ಪ್ಲಸ್ ಕಾಸ್ ಎ ಇನ್ 1 ಮೈನಸ್ ಕಾಸ್ ಎ. ಸೊ 1 ಪ್ಲಸ್ ಕಾಸ್ ಎ ಇಂಟು 1 ಮೈನಸ್ ಕಾಸ್ ಎ
divided by 1 minus cos A as it is. ಇಲ್ಲಿ ನೋಡಿ ಯಾಕೆ ಈ ರೀತಿ ಬಂತು ಬಿಕಾಸ್ ಎ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರ್ ಇಸ್ ನಥಿಂಗ್ ಬಟ್ ಎ ಪ್ಲಸ್ ಬಿ ಇಂಟು ಎ ಮೈನಸ್ ಬಿ. ಹೌದಾ? ಈ ಫಾರ್ಮುಲಾಗಳು ಬರಲೇಬೇಕು, ಬಂದ್ರೆ ಈ ನೆಕ್ಸ್ಟ್ ಪ್ರೊಸೀಜರ್ ನಮಗೆ ಬರ್ತದೆ. ಸೊ ಡಿನಾಮಿನೇಟರ್ ಮತ್ತು ನ್ಯೂಮಿನೇಟರಲ್ಲಿ 1 ಮೈನಸ್ ಕಾಸ್ ಎ 1 ಮೈನಸ್ ಕಾಸ್ ಎ ಸೇಮ್ ಇದೆ, ಸೊ ದೇ ಗೆಟ್ಸ್ ಕ್ಯಾನ್ಸಲ್, 1 ಪ್ಲಸ್ ಕಾಸ್ ಎ ಟರ್ಮ್ ಉಳಿತು. ಸೊ ನಾವು 1 ಪ್ಲಸ್ ಕಾಸ್ ಎನ್ನು ಯಾವ ರೀತಿ ಬರೀಬಹುದು? 1 ಪ್ಲಸ್ ಕಾಸ್ ಎ. ಸೊ ಕಾಸ್ ಕ್ಯಾನ್ ಬಿ ರಿಟನ್, ನೋಡಿ ನಾವು ಬಲಭಾಗದಿಂದ ಸ್ಟಾರ್ಟ್ ಮಾಡಿದ್ವಿ, ಎಡಭಾಗಕ್ಕೆ ಬರಬೇಕು. ಸೊ ನಮಗೆ ಏನು ಬರಬೇಕಾಗಿದೆ? 1 ಪ್ಲಸ್ ಸೆಕ್ ಮತ್ತು ಡಿವೈಡೆಡ್ ಬೈ ಸೆಕ್, ಅಂದರೆ ಕಾಸನ್ನು ಸೆಕ್ ರೂಪದಲ್ಲಿ ಪರಿವರ್ತನೆ ಮಾಡಬೇಕು. ಸೊ ಕಾಸ್ ಕ್ಯಾನ್ ಬಿ ರಿಟನ್ ಆ್ಯಸ್ 1 ಅಪಾನ್, ಅಥವಾ ಇನ್ನೊಂದು ಸಾರಿ ನಾನು ಇನ್ನೊಂದು ಸ್ಟೆಪ್ ಬರಿತೀನಿ, 1 ಪ್ಲಸ್ ಕಾಸ್ ಎ ಆ್ಯಸ್ ಇಟ್ ಈಸ್. 1 ಪ್ಲಸ್ ಕಾಸ್ ಎ ಆ್ಯಸ್ ಇಟ್ ಈಸ್, ಅಗೇನ್ ಐ ವಿಲ್ ರೈಟ್ 1 ಪ್ಲಸ್ ಕಾಸ್ ಕ್ಯಾನ್ ಬಿ ರಿಟನ್ ಆ್ಯಸ್ 1 ಬೈ ಸೆಕ್ ಆಫ್ ಎ, 1 ಬೈ ಸೆಕ್ ಆಫ್ ಎ. ಸೊ ನಾವು ಡಿನಾಮಿನೇಟರ್ ಟರ್ಮ್ ಈಸ್ 1 ಹಿಯರ್, ಮಲ್ಟಿಪ್ಲೈ ದ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡೋಣ, ಸೆಕ್ ಇಂಟು 1 ಈಸ್ ಸೆಕ್ ಆಫ್ ಎ, 1 ಇಂಟು 1 ಈಸ್ 1 ವಿತ್ ಪ್ಲಸ್ ಸೈನ್, ಡಿವೈಡೆಡ್ ಬೈ ಸೆಕ್ ಇಂಟು 1 ಈಸ್ ಸೆಕ್ ಆಫ್ ಎ. ಸೊ ದಿಸ್ ಈಸ್ ಅವರ್ ಪ್ರೂಫ್, ಸೆಕ್ ಎ ಪ್ಲಸ್ 1 ಡಿವೈಡೆಡ್ ಬೈ ಸೆಕ್ ಎ, ಅಥವಾ ಸೆಕ್ ಎ ಪ್ಲಸ್ 1 ಡಿವೈಡೆಡ್ ಬೈ ಸೆಕ್ ಎ, ಬೋತ್ ದ ಥಿಂಗ್ಸ್ ಆರ್ ಸೇಮ್. ದಿಸ್ ಈಸ್ ಈಕ್ವಲ್ ಟು ಎಲ್ ಎಚ್ ಎಸ್. ಎಸ್, ಟೇಕ್ ಡೌನ್ ದ ಸ್ಕ್ರೀನ್ಶಾಟ್ ಆ್ಯಂಡ್ ಕಮ್ ಟು ದ ನೆಕ್ಸ್ಟ್ ಪ್ರಾಬ್ಲಮ್. ದ ನೆಕ್ಸ್ಟ್ ಪ್ರಾಬ್ಲಮ್, ಪ್ರಾಬ್ಲಮ್ ನಂಬರ್ 6, ಪ್ರಾಬ್ಲಮ್ ನಂಬರ್ 5 ನೀವು ಸಾಲ್ವ್ ಮಾಡಬೇಕು, ದ್ಯಾಟ್ ಈಸ್ ಫಾರ್ ಯುವರ್ ವರ್ಕ್, ಆ್ಯಂಡ್ ಯು ಹ್ಯಾವ್ ಟು ಸೆಂಡ್ ದಿಸ್ ಮೀ ಟು ಮೈ ವಾಟ್ಸಪ್ ನಂಬರ್ 9844254522. ಕಮ್ ಟು ದ ನೆಕ್ಸ್ಟ್ ಪ್ರಾಬ್ಲಮ್, ಪ್ರಾಬ್ಲಮ್ ನಂಬರ್ 6, ದಟ್ ಈಸ್ ಸ್ಕ್ವೇರ್ ರೂಟ್ ಆಫ್ 1 ಪ್ಲಸ್ ಸೈನ್ ಎ ಡಿವೈಡೆಡ್ ಬೈ 1 ಮೈನಸ್ ಸೈನ್ ಎ ಈಕ್ವಲ್ ಟು ಸೆಕ್ ಆಫ್ ಎ ಪ್ಲಸ್ ಟ್ಯಾನ್ ಎ ಅಂತೇಳಿ ಪ್ರೂವ್ ಮಾಡಬೇಕು. ಸೊ ಐ ವಿಲ್ ಸ್ಟಾರ್ಟ್ ದಿಸ್ ಒನ್ ಫ್ರಾಮ್ ದ ಎಲ್ ಎಚ್ ಎಸ್ ಸೈಡ್. ಸ್ಕ್ವೇರ್ ರೂಟ್ ಆಫ್ 1 ಪ್ಲಸ್ ಸೈನ್ ಎ ಡಿವೈಡೆಡ್ ಬೈ 1 ಮೈನಸ್ ಸೈನ್ ಎ. ಈ ರೀತಿಯಾಗಿರ್ತಕ್ಕಂಥ ಪ್ರಾಬ್ಲಮನ್ನು ಸಾಲ್ವ್ ಮಾಡುವಾಗ ಛೇದವನ್ನು ಅಕರ್ಣೀಕರಿಸುವುದು ಅಥವಾ ರ್ಯಾಷನಲೈಸಿಂಗ್ ದ ಡಿನಾಮಿನೇಟರ್, ಈ ಒಂದು ಚಾಪ್ಟರ್ನ ನೀವು 9th ಸ್ಟ್ಯಾಂಡರ್ಡಲ್ಲಿ ಕಲ್ತಿದ್ದೀರಿ. ಸೊ ವಿ ಹ್ಯಾವ್ ಟು ಮಲ್ಟಿಪ್ಲೈ ವಿತ್ ದ ಸೇಮ್ ನಂಬರ್ ಬಟ್ ವಿತ್ ದ ಅಪೋಸಿಟ್ ಸೈನ್. 1 ಮೈನಸ್ ಸೈನ್ ಎ ಇದೆಯಲ್ಲ, ಸೊ 1 ಪ್ಲಸ್ ಸೈನ್ ಎದಿಂದ ಗುಣಿಸಬೇಕು. ಅದೇ ಟರ್ಮನ್ನು ನ್ಯೂಮಿನೇಟರ್ಗೂ ಗುಣಿಸಬೇಕು, 1 ಪ್ಲಸ್ ಸೈನ್ ಎ. ದಿಸ್ ಈಸ್ ಕಾಲ್ಡ್ ಆಸ್ ಅ ರ್ಯಾಷನಲೈಸಿಂಗ್ ದ ಡಿನಾಮಿನೇಟರ್. ಇಫ್ ಯು ಕ್ಯಾನ್ಸಲ್ 1 ಪ್ಲಸ್ ಸೈನ್ ಎ 1 ಪ್ಲಸ್ ಸೈನ್ ಎ, ಅಗೇನ್ ಯು ವಿಲ್ ಗೆಟ್ ದ ಸೇಮ್ ಥಿಂಗ್, ದೆರ್ ವಿಲ್ ನಥಿಂಗ್ ವಿಲ್ ಬಿ ಚೇಂಜ್, ಇಲ್ಲಿ ಏನೂ ಬದಲಾವಣೆ ಆಗೋದಿಲ್ಲ. ಸೊ ಇವಾಗ ನೋಡಿ, ದಿಸ್ ಬಿಕಮ್ಸ್ 1 ಪ್ಲಸ್ ಸೈನ್ ಎ 1 ಪ್ಲಸ್ ಸೈನ್ ಎ 2 ಟೈಮ್ಸ್, ಹಾಗಿದ್ದರೆ ಇದನ್ನೇನು ಬರಿಬೋದು, 1 ಪ್ಲಸ್ ಸೈನ್ ಎ ಹೋಲ್ ಸ್ಕ್ವೇರ್. ಸೈನ್ ಎ 1 ಪ್ಲಸ್ ಸೈನ್ ಎ 1 ಪ್ಲಸ್ ಸೈನ್ ಎ ಎರಡು ಸಾರಿ ಇದೆ, ಅದನ್ನು ನಾನು ಏನು ಬರೆದೆ, 1 ಪ್ಲಸ್ ಸೈನ್ ಎ ಹೋಲ್ ಸ್ಕ್ವೇರ್ ಅಂತ ಬರೆದೆ. ಅಗೈನ್ ಹಿಯರ್ 1 ಮೈನಸ್ ಸೈನ್ ಎ 1 ಪ್ಲಸ್ ಸೈನ್ ಎ, ಸೊ ಇಟ್ ಈಸ್ ಆಫ್ ದ ಫಾರ್ಮ್ ಎ ಪ್ಲಸ್ ಬಿ ಎ ಮೈನಸ್ ಬಿ. ಈ ಫಾರ್ಮುಲಾ ಸಾಕಷ್ಟು ಸಾರಿ ಉಪಯೋಗ ಆಗ್ತಾ ಇದೆ. ಸೊ ಇದು ನೀವು ನೆನಪಿಟ್ಟುಕೊಳ್ಬೇಕು, ಎ ಪ್ಲಸ್ ಬಿ ಇಂಟು ಎ ಮೈನಸ್ ಬಿ ಈಸ್ ಎ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರ್, ಎ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರ್. ಸೊ ದ್ಯಾಟ್ ಈಸ್ ನಥಿಂಗ್ ಬಟ್ 1 ಸ್ಕ್ವೇರ್ ಮೈನಸ್ ಸೈನ್ ಸ್ಕ್ವೇರ್ ಎ, 1 ಸ್ಕ್ವೇರ್ ಮೈನಸ್ ಸೈನ್ ಸ್ಕ್ವೇರ್ ಎ. ಇಲ್ಲಿ ಕಾರಣ ಬರೀತೀರಿ, ಇಲ್ಲಿ ರೈಟ್ ದ ರೀಸನ್, ಬಿಕಾಸ್ ಎ ಪ್ಲಸ್ ಬಿ ಇಂಟು ಎ ಮೈನಸ್ ಬಿ ಈಸ್ ನಥಿಂಗ್ ಬಟ್ ಎ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರ್. ನಾವು ಸಿ ಹಿಯರ್, ದಿಸ್ ಈಸ್ ಸ್ಕ್ವೇರ್ ರೂಟ್ ಆಫ್ 1 ಪ್ಲಸ್ ಸೈನ್ ಎ ಹೋಲ್ ಸ್ಕ್ವೇರ್ ಡಿವೈಡೆಡ್ ಬೈ, ನಾನು ಈ ರೂಟನ್ನು ನ್ಯೂಮಿನೇಟರ್ಗೆ ಮತ್ತು ಡಿನಾಮಿನೇಟರ್ಗೆ ಎರಡೂ ಅಪ್ಲೈ ಮಾಡ್ತೀನಿ, ಎರಡೂ ಅದು ಸಂಬಂಧಪಡುತ್ತೆ. ಸೊ ದಿಸ್ ಈಸ್ ಕನ್ಸರ್ನ್ ಟು ದ ಬೋತ್ ನ್ಯೂಮಿನೇಟರ್ ಆ್ಯಸ್ ವೆಲ್ ಆ್ಯಸ್ ಡಿನಾಮಿನೇಟರ್. ಸೊ 1 ಸ್ಕ್ವೇರ್ ಮೈನಸ್ ಸೈನ್ ಸ್ಕ್ವೇರ್, 1 ಸ್ಕ್ವೇರ್ ಮೈನಸ್ ಸೈನ್ ಸ್ಕ್ವೇರ್ ಈಸ್ ನಥಿಂಗ್ ಬಟ್ ವಾಟ್, ಕಾಸ್ ಸ್ಕ್ವೇರ್. 1 ಮೈನಸ್ ಸೈನ್ ಸ್ಕ್ವೇರ್ ಈಸ್ ಕಾಸ್ ಸ್ಕ್ವೇರ್. ಸೊ ಕಾಸ್ ಸ್ಕ್ವೇರ್ ಎ, ಕಾಸ್ ಸ್ಕ್ವೇರ್ ಎ. ಇಲ್ಲಿ ಕೂಡ ರೂಟ್ ಅಪ್ಲೈ ಮಾಡಬೇಕು, ರೂಟ್. ಸೊ 1 ಮೈನಸ್ ಸೈನ್ ಸ್ಕ್ವೇರ್ ಎ ಬದಲಾಗಿ ನಾವೇನು ಮಾಡ್ಬೋದು, ಕಾಸ್ ಸ್ಕ್ವೇರ್ ಎ ಬರಿಬೋದು. ಅಥವಾ ನಿಮ್ಗೆ ಇನ್ನೂ ಸ್ಟೆಪ್ ಕ್ಲಿಯರ್ ಆಗಲಿಲ್ಲಪ್ಪ ಅಂತಂದರೆ ಒಂದು ಸ್ಟೆಪ್ ಬರೀರಿ, 1 ಮೈನಸ್ ಸೈನ್ ಸ್ಕ್ವೇರ್ ಎ. ಏನು ಮಾಡಿದೆ, ರೂಟನ್ನು ನ್ಯೂಮಿನೇಟರ್ಗೆ ಅಪ್ಲೈ ಮಾಡಿದೆ, ಡಿನಾಮಿನೇಟರ್ಗೂ ಅಪ್ಲೈ ಮಾಡಿದೆ, ನಾನೇನು ಚೇಂಜಸ್ ಮಾಡಿಲ್ಲ. ನೆಕ್ಸ್ಟ್ ಸ್ಟೆಪ್ಪಲ್ಲಿ ಏನು ಮಾಡ್ತೀನಿ ಪಾತಂದರೆ, ಸ್ಕ್ವೇರ್ ರೂಟ್ ಆಫ್ 1 ಪ್ಲಸ್ ಸೈನ್ ಎ ಹೋಲ್ ಸ್ಕ್ವೇರ್ ಡಿವೈಡೆಡ್ ಬೈ, ಇವಾಗ 1 ಮೈನಸ್ ಸೈನ್ ಸ್ಕ್ವೇರ್ ಬದಲಾಗಿ ಕಾಸ್ ಸ್ಕ್ವೇರ್ ಎ ಬರಿತೀನಿ, ಕಾಸ್ ಸ್ಕ್ವೇರ್ ಎ. ಇಲ್ಲಿ ರೀಸನ್ ಬರೀರಿ, ಗಿವ್ ದ ರೀಸನ್, ಸೈನ್ ಸ್ಕ್ವೇರ್ ಎ ಪ್ಲಸ್ ಕಾಸ್ ಸ್ಕ್ವೇರ್ ಎ ಅಥವಾ ಥೀಟಾ ಬರೆದ್ರೂ ಸರಿ, ಈಕ್ವಲ್ ಟು 1.
So cos square is equal to 1 minus sin square a. 1 minus sin square a but like cos square a brother. So now root and square gets cancelled. Here also root and square gets cancelled. Ulithenu 1 plus sin a, 1 plus sin a divided by cos a. ಸೊ ನಮಗೆ ಬಲಭಾಗದಲ್ಲಿ ಏನು ಬರಬೇಕು ಸೆಕ್ ಮತ್ತು ಟ್ಯಾನ್ ಬರಬೇಕು ಸೊ ಸೆಕ್ ಮತ್ತು ಟ್ಯಾನ್ ಬರಬೇಕಾದ್ರೆ ಯಾವ ರೀತಿ ಕನ್ವರ್ಷನ್ ಮಾಡಬೇಕು ಇಲ್ಲಿ ನೋಡಿ ಸೊ ದಿಸ್ ಕಾಸ್ ಡಿನಾಮಿನೇಟರ್ ಈಸ್ ಕನ್ಸರ್ನ್ ಟು ದ ಬೋತ್ ದ ಟರ್ಮ್ಸ್ ಸೊ ವಿ ಕ್ಯಾನ್ ರೈಟ್ ದಿಸ್ ಕಾಸ್ ಆಸ್ ಒನ್ ಬೈ ಕಾಸ್ ಪ್ಲಸ್ ಸೈನ್ ಬೈ ಕಾಸ್ ಸೈನ್ ಅಪಾನ್ ಕಾಸ್ ಸೈನ್ ಎ ಅಪಾನ್ ಕಾಸ್ ಎ ಒನ್ ಬೈ ಕಾಸ್ ಎ ಈಸ್ ನಥಿಂಗ್ ಬಟ್ ವಾಟ್ 1 by cos is nothing but sec. 1 by cos is sec. ಎಲ್ಲ trigonometric identities ಒಂದರ ಒಂದ ನಂತರ ಒಂದಕ್ಕೊಂದು ರಿಲೇಟ್ ಆಗಿ ಇಲ್ಲಿ ಎಲ್ಲ ಯೂಸ್ ಆಗ್ತಾ ಇರ್ತವೆ. 1 by cos is sec of A. Sin by cos is tan of A. So this is our right hand side. Sec A plus tan A that is equal to RHS. So take down the screenshot and practice this one. Practice is very important. Come to the next problem, problem number. The last problem of this trigonometric chapter, that is 1 plus tan square a divided by 1 plus cot square a equal to 1 minus tan square a divided by 1 minus cot a equal to tan square a. It means they have given the two problems. Yerud problems anna kottidare. This part is also equal to tan square a and this part is also equal to tan square a anta prove madbeku. Okay. So now, ಒಂದೊಂದಾಗಿ ತೆಗೆದುಕೊಳ್ಳೋಣ ಫಸ್ಟ್ ಪಾರ್ಟ್ 1 ಪ್ಲಸ್ ಟ್ಯಾನ್ ಸ್ಕ್ವೇರ್ ಎ ಡಿವೈಡೆಡ್ ಬೈ 1 ಪ್ಲಸ್ ಕಾಟ್ ಸ್ಕ್ವೇರ್ ಎ ಸೊ 1 ಪ್ಲಸ್ ಟ್ಯಾನ್ ಸ್ಕ್ವೇರ್ ಈಸ್ ನಥಿಂಗ್ ಬಟ್ 1 ಪ್ಲಸ್ ಟ್ಯಾನ್ ಸ್ಕ್ವೇರ್ ಈಸ್ ನಥಿಂಗ್ ಬಟ್ ಸೆಕ್ ಸ್ಕ್ವೇರ್ ಎ ವಿ ಹ್ಯಾವ್ ಸ್ಟಡೀಡ್ ದ ಫಾರ್ಮುಲಾ ಸೆಕ್ ಸ್ಕ್ವೇರ್ ಎ ಈಸ್ ಈಕ್ವಲ್ ಟು 1 ಪ್ಲಸ್ ಟ್ಯಾನ್ ಸ್ಕ್ವೇರ್ ಎ 1 ಪ್ಲಸ್ ಕಾಟ್ ಸ್ಕ್ವೇರ್ ಈಸ್ ನಥಿಂಗ್ ಬಟ್ ಕೊಸೆಕ್ ಸ್ಕ್ವೇರ್ ಎ ಎಸ್ ಯು ಆರ್ ರೈಟ್ ದಟ್ ಈಸ್ ಕೊಸೆಕ್ ಸ್ಕ್ವೇರ್ ಎ Now see here, sec can be written as, sec can be written as 1 sec square a into, now cosec square can be written as 1 by cosec square. ನೋಡಿ ನಾನು ಬರೆದಿದ್ದರಲ್ಲಿ ಏನಾದರೂ ವ್ಯತ್ಯಾಸ ಇದೆಯಾ sec square as it is ಬರದೆ into cosec square ಅನ್ನು into 1 by cosec square ಅಂತ ಬರದೆ ಏನು ಚೇಂಜಸ್ ಮಾಡಿಲ್ಲ ಇದು ನ್ಯೂಮಿನೇಟರಲ್ಲೇ ಇದೆ ಇದು ಡಿನಾಮಿನೇಟರಲ್ಲೇ ಇದೆ But sec is nothing but 1 by cos. It means square is there. So 1 by cos square is there. Cosec is nothing but reciprocal of sine. So that is nothing but sine square a. How the? So sine by cos is there. Sine by cos is nothing but tan a. But it is square rather than the square. So this is our right hand side. Once again I will explain. 1 plus tan square a divided by 1 plus cot square a ide 1 plus tan square a badalagi sec square a formula ide we know that formula because sec square a is equal to 1 plus tan square a jothege cosec square a is equal to 1 plus cot square a adanne na en madidivi 1 plus cot square a badalagi cosec square 1 plus tan square a badalagi sec square a na substitute madidivi sec square a ಅನ್ನು ಆ್ಯಸ್ ಇಟ್ ಈಸ್ ಬರೆದ್ವಿ cosec square a ಅನ್ನು ಆ್ಯಸ್ ಇಟ್ ಈಸ್ ಬರೆದ್ವಿ ಇಂಟು 1 ಬೈ cosec square a ಅಂತ ಸ್ಪ್ಲಿಟ್ ಮಾಡಿ ಬರೆದ್ವಿ ಅಷ್ಟೇ sec ಈಸ್ ನಥಿಂಗ್ ಬಟ್ 1 ಬೈ cos sec ಕ್ಯಾನ್ ಬಿ ರಿಟನ್ ಆ್ಯಸ್ ರೆಸಿಪ್ರೋಕಲ್ ಆಫ್ cos 1 ಬೈ cos ಅಂದರೆ sec ಹೌದಾ ಅದೇ ರೀತಿಯಾಗಿ 1 ಬೈ cosec ಅಂದರೆ sin ರೈಟ್ ಸೊ ನಾವು sin ಬೈ cos ಆಯ್ತಿದ್ದು sin square a ಬೈ cos square a ಸೊ ವೀ ನೋ ದ್ಯಾಟ್ ಬಿಕಾಸ್ tan a is nothing but sin a by cos a sin a by cos a badalagi en baribodu now sin a upon cos a badalagi tan a baribodu sin a upon cos a is nothing but tan a so this is our right hand side one part type in innond part ana prove madona last example of this exercise is that is 1 minus tan a divided by 1 minus cot a whole square equal to tan square a anta prove madbeku this part we have completed that is equal to tan square a ಈಗ ಎರಡನೇ ಪಾರ್ಟನ್ನು ಕೂಡ ಟ್ಯಾನ್ ಸ್ಕ್ವೇರ್ ಎ ಇದೆ ಅಂತ ಪ್ರೂವ್ ಮಾಡಬೇಕು ಎರಡು ಸಮಸ್ಯೆಗಳನ್ನು ಒಂದೇ ಸಮಸ್ಯೆಯಲ್ಲೇ ಕೊಟ್ಟಿದ್ದಾರೆ ಸೊ ನಾವು ಲೆಟ್ ಸ್ಟಾರ್ಟ್ ದ ಪ್ರೊಸೆಸ್ ಎಲ್ ಎಚ್ ಎಸ್ ಈಸ್ ಈಕ್ವಲ್ ಟು ಲೆಫ್ಟ್ ಹ್ಯಾಂಡ್ ಸೈಡ್ ದಿಸ್ ಒನ್ ಮೈನಸ್ ಟ್ಯಾನ್ ಎ ಅಪಾನ್ ಒನ್ ಪ್ಲಸ್
1 minus cot A whole square. 1 minus tan A divided by 1 minus cot A whole square. It means this square is concerned to the both numerator and denominator. Angusha matta chedha yaradu ku sambandh padate. So A minus B whole square expansion A square plus B square minus 2AB na apply maartivi. So A square is 1 square, B square is tan A whole square or tan square A minus 2 into 1 into tan A, it means 2 tan A divided by adhe rithiyagi 1 minus cot gunu illi tan place alli cot ide. So idukku kuda A minus B whole square expansion apply maartivi. That is A square plus B square, B andre cot ide, 1 square plus cot square minus 2 times cot A. So you can give the reason, because A minus B whole square equal to A square plus B square minus 2AB. Ivaga 1 plus tan square andre enu, that we have studied. 1 plus tan square is nothing but sec square A, right? 1 plus tan square is sec square A. D minus 2 times tan A as it is. Adhe rithiyagi 1 plus cot square A. 1 plus cot square A is nothing but cosec square A minus 2 cot A as it is. So ilige en madidhi nodi now, 1 square plus tan square, 1 square is nothing but 1. So 1 plus tan A, 1 plus tan square A badalagi sec square A anna baradivi. So we can give the reason, sec square A is nothing but 1 plus tan square A. 1 plus tan square A badalagi sec square A baradivi. Adhe rithiyagi 1 plus cot square A badalagi cosec square A anna baradivi. Okay, this is the only thing. Inna tan matthu cot anna conversion maadta hogbeku. So sec of square A enna sec square A can be written as 1 by cos, illi square irudina square, 1 by cos square A, sec can be written as 1 by cos, minus 2 times tan can be written as sin A divided by cos A, right? In a cosec square A, that can be written as 1 by sin square A. Cosec is nothing but 1 by sin, minus 2 into cot can be written as cos A divided by sin A. So, in A apply what is we have to know? Sec badalagi 1 by cos, because sec is reciprocal of cos. Adariti, cosec is reciprocal of sin. Howda? Inno tan badalagi sin by cos, cot badalagi cos by sin. Right? Inna illi denominator alli eradu kade enide cos square ide. ಸಾರಿ ಕಾಸ್ ಸ್ಕ್ವೇರ್, ಇಲ್ಲಿ ಕಾಸ್ ಸ್ಕ್ವೇರ್ ಇದೆ, ಇಲ್ಲಿ ಕಾಸ್ ಇದೆ. ಹಾಗಿದ್ರೆ ಇದರ ಎಲ್ ಸಿ ಎಮ್ ಏನಾಗುತ್ತೆ? ಇಲ್ಲಿ ಒಂದು ಕಡೆ ಕಾಸ್ ಸ್ಕ್ವೇರ್ ಇದೆ, ಒಂದು ಕಡೆ ಕಾಸ್ ಇದೆ, ಅಂದರೆ ಒಂದು ಕಾಸ್ ಕಡಿಮೆ ಇದೆ. ಸೊ ವಿ ಜಸ್ಟ್ ಮಲ್ಟಿಪ್ಲೈ ದಟ್ ಒನ್, ಇಟ್ಸ್ ಎಲ್ ಸಿ ಎಮ್ ವಿಲ್ ಬಿ ಕಾಸ್ ಸ್ಕ್ವೇರ್ ಎ. ಇಲ್ಲಿ ಒಂದು ಕಾಸ್ ಕಡಿಮೆ ಇರೋದ್ರಿಂದ ಇದಕ್ಕೆ ಏನು ಮಾಡ್ತೀವಿ ಪಾತ್ರ, ಇದು ಇಲ್ಲಿ ಆಲ್ರೆಡಿ ಕಾಸ್ ಸ್ಕ್ವೇರ್ ಎ ಇದೆ. ಜಸ್ಟ್ ಸಿ ಯರ್ ಹೌ ಟು ಮಲ್ಟಿಪ್ಲೈ ದಿಸ್ ಒನ್, ಹೌ ಟು ಫೈಂಡ್ ದ ಎಲ್ ಸಿ ಎಮ್ ಆಫ್ ದಿಸ್ ಒನ್. ಇಟ್ಸ್ ಎಲ್ ಸಿ ಎಮ್ ಈಸ್ ಕಾಸ್ ಸ್ಕ್ವೇರ್ ಎ. ಇದರ ಎಲ್ ಸಿ ಎಮ್ ಏನಾಯಿತು? ಕಾಸ್ ಸ್ಕ್ವೇರ್ ಎ ಇದೆ. ಹೌದಾ? ಸೊ ಕಾಸ್ ಸ್ಕ್ವೇರ್ ಎ ಇದ್ದಾಗ ಕಾಸ್ ಸ್ಕ್ವೇರ್ ಎ ಇಂಟು ಒನ್ ಈಸ್ ಕಾಸ್ ಸ್ಕ್ವೇರ್. ಇನ್ನು ಕಾಸ್ ಎ ಇಂಟು ಕಾಸ್ ಎ ಈಸ್ ಕಾಸ್ ಸ್ಕ್ವೇರ್ ಎ ಆಗುತ್ತೆ. ಅಂದರೆ ಇದು ಕೂಡ ಕಾಸ್ ಸ್ಕ್ವೇರ್ ಆಗಬೇಕಾದ್ರೆ ಕಾಸ್ ಎ ಇಂಟು ಕಾಸ್ ಎ ಮಾಡಬೇಕು. ಸೊ ಇದಕ್ಕೆ ಕಾಸ್ ಇದನ್ನ ಮಲ್ಟಿಪ್ಲೈ ಮಾಡ್ತೀವಿ. ಸೊ ಒನ್ ಇಂಟು ಒನ್ ಈಸ್ ನಥಿಂಗ್ ಬಟ್ ಒನ್ ಮೈನಸ್ ಸೈನ್ ಟೂ ಟೈಮ್ಸ್ ಸೈನ್ ಎ ಇಂಟು ಕಾಸ್ ಎ, ಸೈನ್ ಎ ಇಂಟು ಕಾಸ್ ಎ. ಅರ್ಥ ಆಯ್ತಾ? ಸೇಮ್ ಪ್ರೊಸೀಜರ್ನ ಡಿನಾಮಿನೇಟ್ರಲ್ಲಿ ಫಾಲೋ ಮಾಡ್ತೀವಿ. ಇಲ್ಲಿ ಕಾಸ್ ಬದಲಾಗಿ ಸೈನ್ ಇದೆ. ಸೊ ಇದರ ಒಂದು ಡಿನಾಮಿನೇಟರ್ ಏನಾಗುತ್ತಪ್ಪ ಅಂತಂದರೆ, ಇದರ ಒಂದು ಡಿನಾಮಿನೇಟರ್ ಇಲ್ಲಿ ನೋಡಿ, ಇದು ಎಲ್ ಸಿ ಎಮ್ ಸೈನ್ ಸ್ಕ್ವೇರ್ ಎ ಆಗುತ್ತೆ. ಇಲ್ಲಿ ಸೈನ್ ಸ್ಕ್ವೇರ್ ಎ ಇದೆ, ಇಲ್ಲಿ ಸೈನ್ ಎ ಇದೆ, ಅಂದರೆ ಸೈನ್ ಸ್ಕ್ವೇರ್ ಎ ಆಯಿತು. ಸೊ ಇದಕ್ಕೆ ನಾವು ಸೈನ್ ಸ್ಕ್ವೇರ್ ಎ
ಬರಬೇಕಂದ್ರೆ ಆಲ್ರೆಡಿ ಸೈನ್ ಸ್ಕ್ವೇರ್ ಇದೆ ಅಂದರೆ ಸೈನ್ ಸ್ಕ್ವೇರ್ ಇಂಟು ಒನ್ ಇಸ್ ಸೈನ್ ಸ್ಕ್ವೇರೇ. ಇಲ್ಲಿ ಕೇವಲ ಸೈನ್ ಎ ಇದೆ, ಒಂದು ಸೈನ್ ಎ ಕಡಿಮೆ ಇದೆ ಅಂದರೆ ಸೈನ್ ಇಂಟು ಸೈನ್ ಎ, ದಟ್ ಈಸ್ ಸೈನ್ ಸ್ಕ್ವೇರ್ ಎ. ಸೊ ಒನ್ ಇಂಟು ಒನ್ ಈಸ್ ನಥಿಂಗ್ ಬಟ್ ಒನ್ ಮೈನಸ್ ಟೂ ಇಂಟು ಸೈನ್ ಎ ಇಂಟು ಕಾಸ್ ಎ, ಮೈನಸ್ ಟೂ ಇಂಟು ಸೈನ್ ಎ ಇಂಟು ಕಾಸ್ ಎ. ಎಸ್, ಇವಾಗ ಈ ಟರ್ಮ್ಸನ್ನು ಆ್ಯಸ್ ಇಟ್ ಈಸ್ ಬರೆಯೋಣ, ಮೇಲಿನ ಟರ್ಮ್ಸನ್ನು. ಡಿನಾಮಿನೇಟರ್ ಟರ್ಮ್ಸನ್ನು ರೆಸಿಪ್ರೋಕೇಟ್ ಮಾಡೋಣ. ಒಂದು ಇಲ್ಲಪ್ಪ ಅಂತಂದರೆ ಇದು ನೋಡಿ ಅಂಶ, ಇದು ಛೇದ, ಇದು ಅಂಶ, ಇದು ಛೇದ. ಇಲ್ಲಿ ಅಂಶ ಏನಿದೆ, ಒನ್ ಮೈನಸ್ ಟೂ ಇಂಟು ಸೈನ್ ಎ ಇಂಟು ಕಾಸ್ ಎ ಇದೆ. ಇಲ್ಲೂ ಕೂಡ ಒನ್ ಮೈನಸ್ ಟೂ ಇಂಟು ಸೈನ್ ಎ ಇಂಟು ಕಾಸ್ ಎ ಇದೆ. ದಟ್ ಹೋಲ್ ಟರ್ಮ್ ವಿಲ್ ಗೆಟ್ ಕ್ಯಾನ್ಸಲ್. ಸೊ ಅದನ್ನು ಯಾವ ರೀತಿ ಬರೀಬಹುದು? ಸೊ ಒನ್ ಮೈನಸ್ ಟೂ ಸೈನ್ ಎ ಇಂಟು ಕಾಸ್ ಎ ಡಿವೈಡೆಡ್ ಬೈ ಕಾಸ್ ಸ್ಕ್ವೇರ್ ಎ ಇಂಟು ರೆಸಿಪ್ರೋಕೇಟ್ ಮಾಡಿದಾಗ ಛೇದ ಅಂಶ ಆಗುತ್ತೆ ಸೈನ್ ಸ್ಕ್ವೇರ್ ಎ ಡಿವೈಡೆಡ್ ಬೈ ಅಂಶ ಇದ್ದುದು, ಅಂಶ ಇದ್ದುದು ಛೇದ ಆಗುತ್ತೆ, ಛೇದ ಇದ್ದುದು ಅಂಶ ಆಯಿತು. ಸೊ ಒನ್ ಮೈನಸ್ ಟೂ ಸೈನ್ ಎ ಇಂಟು ಕಾಸ್ ಎ. ಸೊ ಇಲ್ಲಿ ನೋಡಿ, ಇಲ್ಲಿ ಒನ್ ಮೈನಸ್ ಟೂ ಸೈನ್ ಎ, ಇಲ್ಲಿ ಒನ್ ಮೈನಸ್ ಟೂ ಸೈನ್ ಎ. ಸೊ ದೀಸ್ ಟೂ ಟರ್ಮ್ಸ್ ಆರ್ ಸೇಮ್, ಸೊ ದೀಸ್ ವಿಲ್ ಗೆಟ್ಸ್ ಕ್ಯಾನ್ಸಲ್. ಉಳಿದಿರತಕ್ಕಂಥ ಟರ್ಮ್ ಇನ್ನು ಸೈನ್ ಸ್ಕ್ವೇರ್ ಅಪಾನ್ ಕಾಸ್ ಸ್ಕ್ವೇರ್. ಸೊ ಸೈನ್ ಬೈ ಕಾಸ್, ಸೈನ್ ಸ್ಕ್ವೇರ್ ಅಪಾನ್ ಕಾಸ್ ಸ್ಕ್ವೇರ್ ಅಂದರೆ ಸೈನ್ ಬೈ ಕಾಸ್ ಈಸ್ ನಥಿಂಗ್ ಬಟ್ ಟ್ಯಾನ್, ಸೈನ್ ಬೈ ಕಾಸ್ ಈಸ್ ನಥಿಂಗ್ ಬಟ್ ಟ್ಯಾನ್. ಸೊ ವಿ ಹ್ಯಾವ್ ಸ್ಟಡೀಡ್ ದಿಸ್ ಒನ್ ಬೇಸಿಕ್ ಫಾರ್ಮುಲಾ, ಟ್ಯಾನ್ ಸ್ಕ್ವೇರ್ ಎ. ಸೊ ದಿಸ್ ಈಸ್ ಅವರ್ ಆರ್ ಎಚ್ ಎಸ್. ಸೊ ಹೆನ್ಸ್ ವಿ ಹ್ಯಾವ್ ಕಂಪ್ಲೀಟೆಡ್ ದ ಟ್ರಿಗ್ನೋಮೆಟ್ರಿಕ್ ರೇಷೋಸ್ ಚಾಪ್ಟರ್. ಸೊ ಇವತ್ತಿಗೆ ನಾವು ಇಲ್ಲಿ ತ್ರಿಕೋನಮಿತಿಗಳ ಒಂದು ಅಧ್ಯಾಯವನ್ನು ಇಲ್ಲಿ ಕಂಪ್ಲೀಟ್ ಮಾಡಿದ್ದೀವಿ. ಕಂಗ್ರ್ಯಾಚುಲೇಷನ್ಸ್, ಯು ಹ್ಯಾವ್ ಕಂಪ್ಲೀಟೆಡ್ ಟ್ರಿಗ್ನೋಮೆಟ್ರಿಕ್ ಚಾಪ್ಟರ್, ದಟ್ ಈಸ್ ಎಕ್ಸಸೈಸ್ 11. ಸೊ ಈ ಬರುವಂತಹ ಪರೀಕ್ಷೆಯಲ್ಲಿ ನೀವು ಒಳ್ಳೆಯ ಅಂಕಗಳನ್ನು ಗಳಿಸಬೇಕಾದ್ರೆ ಈ ಪ್ರಾಬ್ಲಮ್ಸನ್ನು ಸಾಕಷ್ಟು ಸಾರಿ ಪ್ರ್ಯಾಕ್ಟೀಸ್ ಮಾಡಿ. ನಿಮಗೆ ಪದೇ ಪದೇ ನಾನು ಒತ್ತಿ ಹೇಳ್ತಾ ಇದ್ದೀನಿ, ಐ ಆಮ್ ಗಿವಿಂಗ್ ದ ಸ್ಟ್ರೆಸ್. ಈ ಪ್ರಾಬ್ಲಮ್ಸನ್ನು ಕೇವಲ ನೋಡೋದರಿಂದ, ಕೇಳೋದರಿಂದ ಬರುವಂಥ ಪ್ರಾಬ್ಲಮ್ಸ್ ಅಲ್ಲ. ನೀವು ಇವನ್ನ ಏನು ಮಾಡಬೇಕು, ಸಾಕಷ್ಟು ಸಾರಿ ನೋಡಿ ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡ್ತಾ ಹೋಗಬೇಕು. ಮಾಡಿದಾಗ ಯಾವ ಫಾರ್ಮುಲಾನ ಎಲ್ಲಿ ಯೂಸ್ ಮಾಡಬೇಕು ಅನ್ನೋದು ಗೊತ್ತಾಯಿತು ಅಂತಂದರೆ ನೀವು ಪ್ರಾಬ್ಲಮನ್ನು ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಇಟ್ಸ್ ನಾಟ್ ಅ ಡಿಫಿಕಲ್ಟ್ ಟಾಸ್ಕ್, ಇದು ಡಿಫಿಕಲ್ಟ್ ಅಲ್ಲ. ಇಟ್ ಇಸ್ ವೆರಿ ಈಸಿ ಇಫ್ ಯು ಪ್ರಾಕ್ಟೀಸ್, ಇಫ್ ಇಟ್ ಇಸ್ ವೆರಿ ಈಸಿ ಇಫ್ ಯು ಪ್ರಾಕ್ಟೀಸ್. ಸೊ ವಿಶ್ ಯು ಆಲ್ ದ ಬೆಸ್ಟ್, ಗೆಟ್ ಗುಡ್ ನಂಬರ್ ಆಫ್ ಪಾಸ್ ಇನ್ ದ ಎಕ್ಸಾಮಿನೇಷನ್. ನಿಮಗೆ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಅಲ್ಲಿಯವರೆಗೆ ಧನ್ಯವಾದಗಳು, ಟೇಕ್ ಕೇರ್, ಬಾಯ್ ಬಾಯ್.